एकदन्तमुपास्महे। ಶಿರೋಮಣಿ ಉತ್ತರಾದೇವಿಯ ಶಾಪ ಸತ್ಯವಾಯಿತು. ಗೆಲುವುತ್ತರೆ ದಿನಮೂರು ಕಳೆಯುವುದರೊಳಗಾಗಿ ಈ ಪೃಥ್ವಿ ನಿಪ್ಪಾಂಡವ ಪೃಥ್ವಿ ಇನ್ನು ನಿನ್ನ ಗರ್ಭಸ್ಥ ಪಿಂಡಕ್ಕೂ ಪ್ರಳಯ. ಎಂತಿದೆ ಜನುಮದ ಭೋಗ, ಎಂತಿದೆ ಜನುಮದ ಭೋಗ, ಆ ಚಿತ್ತಾರ ವಿಧವೆಯರದೆ ಅಮ್ಮಮ್ಮ ಘೋರ ಮಮ್ಮ ಘೋರ. ಎಂತಿದೆ ಜನುಮದ ಭೋಗ. ಸತಿಯ ಕೊಲ್ಲುವ ವಿಧವೆಯರದೆ ಅಮ್ಮಮ್ಮ ಘೋರ. ಕಾಣೋ ಮುಖನ ಸತಿಯ ಕೊಲ್ಲುವ ವಿಧವೆಯರದೆ ಅಮ್ಮಮ್ಮ ಘೋರ. ಎಂತಿದೆ ಜನುಮದ ಭೋಗ, ಎಂತಿದೆ ಜನುಮದ ಭೋಗ. ಜನಲೇಖ ಶುಭವಿನಂತೆ ಜೀವನ ಸಾರಾಂಧಕಾರ. ಜನಲೇಖ ಶುಭವಿನಂತೆ ಜೀವನ ಸಾರಾಂಧಕಾರ. ಕಾಣೋ ಮುಖನ ಸತಿಯ ಕೊಲ್ಲುವ ವಿಧವೆಯರದೆ ಅಮ್ಮಮ್ಮ ಘೋರ. ಕಾಣೋ ಮುಖನ ಸತಿಯ ಕೊಲ್ಲುವ ವಿಧವೆಯರದೆ ಅಮ್ಮಮ್ಮ ಘೋರ. ಎಂತಿದೆ ಜನುಮದ ಭೋಗ, ಎಂತಿದೆ ಜನುಮದ ಭೋಗ. ದಿನಮೂರು ಕಳೆಯುವುದರೊಳಗಾಗಿ ಈ ಪೃಥ್ವಿ
ದಿನಮೂರು ಕಳೆಯುವುದರೊಳಗಾಗಿ ಈ ಪೃಥ್ವಿ ನಿಪ್ಪಾಂಡವ ಪೃಥ್ವಿ ಅಯ್ಯೋ, ಉಸಿರುಗಟ್ಟಿಸುವಂತಹ ಕಪ್ಪಗಿಯ ಕಾರುವ ಕಿಡಿದುಂಬಿನ ಶಬ್ದಗಳೇ ಬೀಳುತ್ತಿವೆ. ಅಯ್ಯೋ, ಏನೇನಾಯ್ತು? ಅಶ್ವತ್ಥಾಮಾರ್ಯನ ವಜ್ರ ಕಂಠದ ನುಡಿಯ ಬಿರುಗಾಳಿ ಬೀಸುತ್ತಿದೆ. ಉತ್ತರಿಯ ಎದೆ ತತ್ತರಿಸುತ್ತಿದೆ. ನನ್ನೆದೆಯ ನೆಚ್ಚುಗೆಟ್ಟು ಗುರುಪುತ್ರನ ಕಂಠದಿಂದ ಹೊರಹೊಮ್ಮಿದ ಗಾಳಿಯಲ್ಲಿ ಗಿರಗಿರನೆ ಸುಳಿದು ನನ್ನ ನೆತ್ತಿಗೆರಗಿದ ಕಿಡಿದುಂಬಿದ ಶಬ್ದಗಳು. ಅವೇನು ಶಬ್ದಗಳು? ಪಾಂಡವ ಪೃಥ್ವಿ, ನಿನ್ನ ಗರ್ಭಸ್ಥ ಪಿಂಡಕ್ಕೂ ಪ್ರಳಯ ಎಂಬಿ ಸಿಡಿಲ್ದನಿಯ ಶಬ್ದಗಳು. ಪಾಂಡವರ ಪಾಲ್ಗುಡಿಯ ತಳಹದಿಯಲ್ಲಿ ತುಂಬಿದವೇ ಕಾಳಗಿಚ್ಚನ್ನು. ಆ ಸಿಡಿಲ್ದನಿಯ ಶಬ್ದಗಳ ಸಪ್ಪಳಕ್ಕೆ ಭೂಮಿ ಬಿರಿಯುವಂತಿದ್ದರು. ಭವಿತವ್ಯದ ಬಗೆಗಿರುವ ನನ್ನ ನೆಮ್ಮದಿಯ ಶಬ್ದಗಳನ್ನು ಬಾಯಿಂದ ಆಡಲು ಬರುವುದಿಲ್ಲ ಈಗಿನ ಸಮಯದಲ್ಲಿ. ಆದರೂ ನೆಚ್ಚಗೆಡೆದರು ಹೆಚ್ಚೇನು ಹೇಳಲಿ. ನಿನ್ನೆದೆಯ ದುಃಖದುಡಿ ಗಾಳಿ ತಗಲಿಹುದು ಆ ಕೌರವರ ಬಾಳ್ಗುಡಿಗೆ. ಕಾರಣದಕ್ಕೆ ಧೃತರಾಷ್ಟ್ರನ ವಂಶವೇ ಬಲಿ. ಕೌಂತೆಯರ ಕರಿದುಗಳಾಟದಲ್ಲಿ ಗಾಂಧಾರಿ ಎದೆ ಮುರಿಯುವುದು. ಏನಾದರೇನಂತೆ ನನ್ನನ್ನೆಲ್ಲ ಬಾರನು, ನನ್ನ ಮುಖ ತೋರನು, ಈ ಉತ್ತರೆಯ ಸುತ್ತಮುತ್ತಲೂ ಕವಿದ ಕಾಳ ಕತ್ತಲನ್ನು ಕೊರೆಯುವ ಕಣ್ಣಿಂದ ಹಂಬಲವನ್ನು ಬಿಡು. ಕರ್ಮ ಕರಗುವಲ್ಲಿ ಪರ್ಯಂತ ಶಾಂತಿಯ ಕಾಲ ಕಳೆಯುತ್ತದೆ. ಹಿಂದಿನ ಜನ್ಮದ ಅಗಾಧ ಕರ್ಮದಿಂದ ಹುಟ್ಟಿ ಬಂದ ಬಳಿಕ ಭೋಗವದು ಭೋಗಿಸಲೇಬೇಕು. ಹುಟ್ಟಿಸು ಸಾಯುವ ಎಂಬಿ ಆದಿಶಕ್ತಿ ಆಜ್ಞೆಗಳಿಗೆ ಈ ಸೃಷ್ಟಿಯೇ ಶಿರವಾಗುತ್ತಿದೆ. ದ್ರೌಪದಿ ಅಂತಿವರೇ, ನೀವೆಷ್ಟು ಹೇಳಿದರೂ ನನ್ನೆದೆಗೆ ತೃಪ್ತಿಯ ಕೃಪೆ ತಾಕಲಲ್ಲದು. ಆದ್ದರಿಂದ ಗಾಯಕನಿಲ್ಲದ ಮನೆಯೊಳು ಮೂಲೆ ಗುಂಪಾಗಿ ಬಿದ್ದ ತಂತಿ ಇಲ್ಲದ ತಂಬೂರಿಯಂತೆ ಇನ್ನೆಷ್ಟು ದಿನಗಳವರೆಗೆ ಬಿಟ್ಟುಕೊಂಡಿರಲಿ ಬಾಳಿನ ಮರುಭೂಮಿಯಳು. ನನ್ನನ್ನು ಹೋಗಗೊಡಿ ನನ್ನ ಗಂಡನ ಬಳಿಗೆ. ತಾಯೆಂದರು ನೀವೇ, ಅತ್ತೆಯೆಂದರು ನೀವೇ, ಹೋಗಗೊಡಿ ನನ್ನ ಗಂಡನ ಬಳಿಗೆ. ದಿನಮೂರು ಕಳೆಯುವುದರೊಳಗಾಗಿ ಈ ಪೃಥ್ವಿ ನಿಪ್ಪಾಂಡವ ಪೃಥ್ವಿ. ಇನ್ನು ನಿನ್ನ ಗರ್ಭಸ್ಥ ಪಿಂಡಕ್ಕೂ ಪ್ರಳಯ. ಅಯ್ಯೋ ಅಯ್ಯೋ ಅತ್ತೆ, ಕೇಳಿದಿರ ಅಶ್ವತ್ಥಾಮನ ಕಂಠದ ಕಠೋರ ಶಬ್ದಗಳನ್ನು? ಹೀಗೇಕೆ ಮಾಡುತ್ತಿರುವೆಯಮ್ಮ? ಎಲ್ಲಿಯ ಶಬ್ದಗಳು, ಎಲ್ಲಿಯ ಅಶ್ವತ್ಥಾಮ? ಈ ಪೃಥ್ವಿ ನಿಪ್ಪಾಂಡವ ಪೃಥ್ವಿ. ಇನ್ನು ನಿನ್ನ ಗರ್ಭಸ್ಥ ಪಿಂಡಕ್ಕೂ ಪ್ರಳಯ. ಅಯ್ಯೋ ಅಯ್ಯೋ, ಕೇಳಲಾರೆ ಕೇಳಲಾರೆ ಕೇಳಲಾರೆ. ನಾನೀ ಲೋಕದಲ್ಲಿರಲಾರೆ. ಅದು ನನ್ನ ಪ್ರಾಣೇಶ್ವರನು. ನಿಲ್ಲಿ, ಓಡಗುದ್ರೆಯನ್ನೇರಿ ಓಡಿ ಹೋಗದಿರಿ ಮುಗಿಲ ಮಾರ್ಗವಾಗಿ. ಇಲ್ಲಿ ನಾನು ಬರುವೆ. ಕರ್ಮದ ಕುಸುಮಗಳ ಕೋದು ಮಾಲೆ ಮಾಡಿಕೊಂಡು ಬರುವೆ. ಕಣ್ಮರೆಯಾಗಬೇಡಿ. ಅಯ್ಯೋ, ಕಣ್ಮರೆಯಾಗಬೇಡಿ. ನಿಮ್ಮವಳು ನಾನಲ್ಲಿವೆ ಅಭಿಮನ್ಯು ದೊರೆ. ಯಾರು? ಧರ್ಮರಾಜರೇನು? ಬನ್ನಿ ಕಂಕಭಟ್ಟರೇ ಬನ್ನಿ. ಅದು ಆಕಾಶದಾಚೆ ಚಂದ್ರಾಸನದಲ್ಲಿ ಅಭಿಮನ್ಯವನ್ನು ಕುಳ್ಳಿರಿಸಿ ಪೂಜೆ ಕಟ್ಟುತ್ತಿರುವ ದೇವಕನ್ಯೆಯರು. ಕಂಕಭಟ್ಟರೇ, ಬಾರಿಸಿರಿ ಘಂಟೆಗಳು, ಝಾಡಿಸಿರಿ ಝಾಗಟೆಗಳು. ಆರು ಭೀಮದೇವ. ಬಾಣಸಿಗ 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 ಬಾಣಸಿಗ. ನನ್ನೊಡಿ ಅಭಿಮನ್ಯು ಹಸಿದಿರುವನು. ಬೇಗ ನಡಿಗೆ ಮಾಡಿ ಉಣಬಡಿಸಿ. ಬೇಗ ನಡಿಗೆ ಮಾಡಿ ಉಣಬಡಿಸಿ. ಬೇಗ ನಡಿಗೆ ಮಾಡಿ ಉಣಬಡಿಸಿ.
ವಹಿಸುತ್ತಾ, ಓ ಅಗ್ನಿಪುತ್ರಿ, ಕೇವಲ ನಿಮ್ಮ ಪ್ರತಿಜ್ಞೆಗಳ ಪರಿಣಾಮವಾಗಿ ಹೊತ್ತಿರುವ ರಣಯಜ್ಞ ಕುಂಡದಲ್ಲಿ ಪ್ರಾಣಾಹುತಿಯನ್ನು ಹಾಕಿದ ಅಭಿಮನ್ಯುವಿನ ಬಲಿ ರಕ್ತದಲ್ಲಿ ಮುಳುಗೆದ್ದು ದುಃಖದಗ್ಗಿಷ್ಟಿಕೆಯನ್ನು ತನ್ನೆದೆಯೊಳಿಟ್ಟುಕೊಂಡು ಹೆಮಗೊಂಡ ಉತ್ತರೆ ತನ್ನ ಕಣ್ಣೊಳ್ಳಿಳಿದ ಬೆಸನದ ಬಣ್ಣ ಬರಿವಳು ಪಾಂಡವರ ಬಾಳಿನ ಇತಿಹಾಸಕ್ಕೆ. ಕುರುಕ್ಷೇತ್ರ ಕಾಳಗವನ್ನು ಕಟ್ಟಿದವೇ ಕೇವಲ ನಮ್ಮ ಪ್ರತಿಜ್ಞೆಗಳು. ಆರ್ಯಪುತ್ರ, ಆ ಕೌರವರ ಉನ್ಮತ್ತ ಖಡ್ಗಗಳ ಠೇಂಕಾರ, ಧನಸ್ಸುಗಳ ಝೇಂಕಾರ ಮೀರಿದವು ಮಾನವೀಯ ಮಮಕಾರ. ಅದಕ್ಕೆ ಪಾಂಡವರು ಕೊಟ್ಟ ಪ್ರತ್ಯುತ್ತರದ ಚಿತ್ರವೇ ಕುರುಕ್ಷೇತ್ರ. ಮಣ್ಣಿನ ಮಡಿಲ ಮಕ್ಕಳ ಮಮಕಾರವು ಬ್ರಹ್ಮಾಂಡ ಭಾಂಡದಳು ತುಂಬಲು ಹಾಹಾಕಾರ. ಆಗ ಓಂಕಾರದಿಂದ ಚಿಮ್ಮಿ ಬಂದ ದೈವಿ ಶಕ್ತಿ ಬಲಗೊಂಡು ಬಲ್ಲೆದರು ಅಮಂಗಳ ಅಳಿಲಿಕ್ಕೆ ಮಾಡಿದ ಪ್ರತಿಜ್ಞೆಗಳ ಪರಿಣಾಮವಾಗಿ ವಿಪ್ಲವದ ರಕ್ತದ ಹನಿ ಹರಿದುದಕ್ಕೆ ಅವರು ದೋಷಿಗಳೆಲ್ಲ ವಿಶ್ವದ ದಿವ್ಯ ದೃಷ್ಟಿಯಲ್ಲಿ. ಆದರೇನಾಯಿತು ದೃಪದಜೆ? ನಮ್ಮವರ ನೆತ್ತರೋ ಕೈ ತೊಳೆದ ಸೇಡಿನ ಸೈತಾನ ಹುಚ್ಚೆದ್ದು ತೆಲೆಗೆದರಿ ಕುಣಿಯುತ್ತಿದೆ ಭಾರತೀಯ ರಾಜಾಂಗಣದಲ್ಲಿ ಕರಾಳ ಛಾಯೆಯ ಚೆಲ್ಲಿ. ಧರ್ಮಜ, ಕಡಲ ಕಡಹದಿಂದ ಕಾಲಕೂಟ ಹುಟ್ಟಿದಂತಿದೆ ಎಂದು ನಿಮಗಿಂದು ತೋರುತ್ತಿದೆ. ಆದರೆ ನಿಸ್ಸಂದೇಹವಾಗಿಯೂ ಹುಟ್ಟಿ ಬರುವುದು ಅಮರ ಶಾಂತಿಯ ಅಮೃತ. ವಿಷದಲ್ಲಿ ಅಮೃತ ಇಚ್ಛಿಸಿ ಕಾದಿರಬೇಕೆ ಕಣ್ಣೀರ ತುಂಬಿ. ಭೀಮ, ಎನಿತು ನರರ ಮಸ್ತಕಗಳೆಲ್ಲ ನೆತ್ತರದವಳು ಮುಳುಗಿ ಮಾಯವಾಗಿ ಹೇವು. ನಿಲ್ಲಿಸಲಾರಿರ ಈ ನಿಮ್ಮ ನರಮೇಧ ಯಜ್ಞವನು. ಕಟ್ಟ ಕಡೆಗೆ ಸತ್ತವರಿಗಾಗಿ ಅತ್ತು ಬಾಡಿ ಬತ್ತಿದ ಮುಖಗಳನ್ನು ನೋಡಿಯಾದರೂ ತಡೆಯಲಾರಿರ ಈ ನಿಮ್ಮ ಕೊನೆಯ ಕೈಯ. ಇದುವೇ ಭೂತದ ವಾಣಿ. ಬೇಡನಗೆ ನಿನ್ನ ಮಸ್ತಕದ ಜ್ಞಾನೋಪದೇಶ. ಹೇಡಿಯನ್ನಾಗಿ ಮಾಡುವ ಗೊಡ್ಡು ತತ್ವದ ಕುರಿಯ ದಡ್ಡಿಯಲ್ಲಿ ಈ ಪುರುಷ ಸಿಂಹವನ್ನು ಮನುಜ ಕುರಿಯನ್ನಾಗಿರಿಸುವ ಅಪರ ತತ್ವವನ್ನು ಸವಿದ ಈ ಸನ್ಯಾಸಿಯ ಜ್ಞಾನೋಪದೇಶ ಬೇಡನಗೆ ಈ ಭಾರತನಿಗೆ. ಕಳಲವಾಣಿಯಲ್ಲಿ ಮನುಜ ಕುರಿಗಳಿಗೆ ಸಿಂಹದೆಲೆಯನ್ನು ಕೊಟ್ಟು ಯಮನ ಕೋಣವ ಕುಟ್ಟಿಕೊಳ್ಳುವ ಮರ್ಮ ತಿಳಿಸಿಕೊಡುವಂಥ ಉದ್ದಂಡ ತತ್ವವನ್ನುಂಡ ಪ್ರಚಂಡ ಪ್ರವಾದಿಯ ಪ್ರಬೋಧನೆ ಕೆಳಗೆ ಈ ಭಾರತನಿಗೆ. ಧರ್ಮಜ, ನಮ್ಮೆಲ್ಲರ ಸ್ವಾತಂತ್ರ್ಯದೊಳಿದೆ ಈ ಭಾರತೀಯ ಸ್ವಾತಂತ್ರ್ಯ. ಭೀಮದೇವನ ನುಡಿಯೇ ಭಾರತೀಯ ನುಡಿ. ಧರ್ಮಾವತಾರ ಕೌರವರು ಕೊಟ್ಟ ಕೋಟಲೆಗೆ ನಾಡಿನ ನಗೆ ಬಾಡಿತು. ಕೌರವೇಶನ ಕುಟಿಲ ನೀತಿ ದೇಶದಳು ತಂದಿಟ್ಟಿತು ದುರ್ಗತಿ. ಮನುಷ್ಯತ್ವವನ್ನು ಮಣ್ಣುಗೂಡಿಸಿಕೊಂಡ ಮಾನವರದಿಯಲ್ಲಿ ಮಸಣ ಮಾಡಿತು ಕದನ ಕುತೂಹಲದ ಕೇಳುಬಾಳು. ಸಮಸ್ತ ಮನುಷ್ಯ ಕುಲಕ್ಕೆ ದಿಕ್ಕು ತಪ್ಪಿಸಿದ ಭೇದ ಕಲಾ ಪಂಡಿತ ಶಕುನಿ. ಶಕುನಿಯ ಸ್ವರವನೇ ಮಸೆದು ಬೀರಿತು ಹಸ್ತಿನಾವತಿಯ ಮುತ್ಸತ್ತಿಯ ಮಂಡಳ. ಮತ್ತದಕ್ಕೆ ತಾಳ ಹಾಕಿತು ಆ ಕೌರವನ ಪರಿವಾರ. ದೇವತೆಗಳ ಅಮಂಗಳಕ್ಕೆ ನಡುಗಿತು ನಾಡಿನದೆ ಕಂಪನವ ತಾಯಿ. ಸಾವು ನೋವುಗಳ ಹೊಳೆಯಲ್ಲಿತ್ತೇಳಿ ಹೊರಹೊಳಪಿನ ಬಂಗಾರ ಬಣ್ಣದ ಕೌರವ ನಾಳಿಕೆಯ ಕರಿ ಹಾವು ಹೆಣಿಯೆತ್ತಿ ಮುದ್ದಿಸುತ್ತಿ ಮಾನವ ಕುಲವನ್ನೆಲ್ಲ ಕೊಲ್ಲಲೆಡಿಸುತ್ತಿರುವಾಗ ಧೃತರಾಷ್ಟ್ರನ ಪುಣ್ಯದ ಬುದ್ಧಿ ಸವಿಯುತ್ತಿತ್ತು. ಆಗ ಹಸಿದ ಹೊಟ್ಟೆಯ ಉರಿಯಿಂದ ಕಂಗೆಟ್ಟ ಕುಲವತಿಯರ ನಿಟ್ಟುಸಿರಿನಿಂದ ಹುಟ್ಟಿ ಹರಿದು ಬಂದುದು ಈ ವಿಪ್ಲವದ ರಕ್ತ ರಣಧ್ವನಿ. ಇದಕ್ಕೆ ಕೇವಲ ನನ್ನ ಹಾಗೂ ಭೀಮದೇವರ ಪ್ರತಿಜ್ಞೆಗಳು ಕಾರಣೀಭೂತವಾಗಿಲ್ಲ. ಸತ್ಯ. ಭೀಮ ದ್ರೌಪದಿಯರು ನಿಮಿತ್ತ ಮಾತ್ರರು. ಧರ್ಮಜ, ಕುಟಿಲ ನೀತಿಯ ನೊಡೆದು ಸಿರಿಸುತರ ಥಳಕು ಬಿಚ್ಚಿ ಕೂಳರ ಕೊಳಕು ಕೊಚ್ಚಿ ಹರಿಯುತ್ತಿದೆ ಈ ಮಹಾವಿಪ್ಲವದ ರಕ್ತ ರಣಧ್ವನಿ. ಧರ್ಮಜ, ಸಿರಿಮನೆಯ ಮಾಲು ಸುಟ್ಟು ಬೂದಿಯಾಗುವುದು ಸಹಜ. ಹಸಿದ ಬಡ ಹೊಟ್ಟೆಯ ಹುರಿ ಹತ್ತಲು ಮಾನಹಾನಿಗೊಳಗಾದ
ಮಾನೆಯ ಕಂಬನಿಯ ಕಡಲಿನಿಂದ ಉದ್ಭವಿಸಿದ ಬಡವಾಗ್ನಿಯ ಛಳಪಿಸ ಜಡಿಗೆ ಜಾಗೃತಳಾಗಲೆಯ ಮಹಾಕಾಳಿ ಧರ್ಮಾವತಾರ ಈ ಭಾರತವ ಮುಗಿಸಿದ ಕಾಳರಾತ್ರಿ ಹರಿದು ಹೋಗುವ ಮುಹೂರ್ತವನ್ನು ರಣರಂಗದಲ್ಲಿ ನಿಂತು ನೋಡುತ್ತಿರುವೆ ಮುಡಿಗೆದರಿ ಮುಗುಳ್ನಗೆಯ ಬೀರಿ. ದಿನಮೂರು ಕಳೆದರೊಳಗಾಗಿ ಈ ವೃತ್ತಿ ಇಪ್ಪಾಂಡವ ಇನ್ನು ನಿನ್ನ ಗರ್ಭಸ್ಥ ಪಿಂಡಕ್ಕೂ ಪಾಂಡವ ಪೃಥ್ವಿ. ಅಯ್ಯೋತಿ, ಕೇಳಿದರ ಅಶ್ವತ್ಥಾಮನ ಕಂಠದಿಂದ ಹೊರಹೊಮ್ಮಿದ ನಿಷ್ಪಾಂಡವ ಪೃಥ್ವಿ ಎಂಬ ಶಬ್ದಗಳನ್ನು. ನಿಷ್ಪಾಂಡವ ಪೃಥ್ವಿ ನಿಷ್ಪಾಂಡವ ಪೃಥ್ವಿ ಎಂದು ಬಡಬಡಿಸುತ್ತಿರುವ ಆ ಪರಿಮಿದುಳ ಮಲ್ಲನಾದ ಅಶ್ವತ್ಥಾಮನ ಗರ್ವವನ್ನು ಕಾರಾಗಿಸಿ ಬಿಡುವೆ. ತಡೆ ಭೀಮ. ಅಶ್ವತ್ಥಾಮನವ ಶಿವನವತಾರದಲ್ಲಿ ಜನಿಸಿದನು. ಭೀಮ, ಅಶ್ವತ್ಥಾಮನವ ಶಿವನವತಾರದಲ್ಲಿ ಜನಿಸಿದನು. ಕೋದಂಡ ಧರಣಿಗೂ ಮಿಗಿಲಾದ ಶೂರನವನು. ರಣಕಲಾಧುರೀಣ ಭೀಕರ ಬಿಭತ್ಸ ಭಯಂಕರನು. ಅಜೇಯ ಅಮರ ಮೃತ್ಯುಂಜಯನು. ಆ ಆ ಆ ಆ ಭೀಮ, ಬರಿಮಿದುಳ ಮಲ್ಲನೆಂಬುದೊಂದೇ ಅಲ್ಲ, ಕದನ ಕಲೆಯಬಲ್ಲ ಆ ಅಶ್ವತ್ಥಾಮ ಅಪ್ರತಿಮವಲ್ಲ ಈ ಲೋಕಕ್ಕೆಲ್ಲ. ಸಮಯವೆನ್ನುಂಟು, ಅವಸರ ಬೇಡ. ಕೃಷ್ಣದೇವ, ಆಗೋ ರಕ್ತರಾತ್ರಿ, ಏನದ್ಭುತ ದೃಶ್ಯ! ನನ್ನ ಗಂಡನಿಗೆ ಇನ್ನುಂಟಾದ ರಕ್ತ ಜಲಪಾತ, ನರಮೇಧ ಯಜ್ಞ ಕುಂಡದ ನಾಥ. ಅಯ್ಯೋ, ನನ್ನ ಕಣ್ಗಳು ಮುಚ್ಚಲಲ್ಲಬೇಕೆ? ಶ್ರೀಕೃಷ್ಣದೇವ, ಎಂತಾದರಾಗಲಿ ಉತ್ತರಿಗೆ ಶಾಂತಿಯ ಕೃಪೆ ದೊರೆಯಲಿ, ಶಾಂತಿಯ ಕೃಪೆ ದೊರೆಯಲಿ. ಓ ಸತಿಯುತ್ತರೆ, ಶಾಂತಿ ಶಾಂತಿ. ಉತ್ತರೆ, ಆತ್ಮವು ಅಮರವೆಂದು, ಜನ್ಮಗಳು ಬರುವವೆಂದು, ದೇಹ ನಶ್ವರವೆಂದು, ಭಾರತಿಗೆ ಮಂಗಳವೆಂದು ಹಾಡುತ್ತಿರುವುದು ಗರತಿಯ ಹಾಡನ್ನು. ಜಯ ಘೋಷಣ ಭಾರತಿ ಸದನ, ಜಯ ಘೋಷಣ ಭಾರತಿ ಸದನ, ಯಶ ಗಾಯನ ಮಾನವ ಕವನ, ಯಶ ಗಾಯನ ಮಾನವ ಕವನ. ಜಯ ಘೋಷಣ ಭಾರತಿ ಸದನ, ನಿಜ ಭಾವನ ಮಾನವ ಪೂರ್ಣ, ನಿಜ ಭಾವನ ನಿಜ ಭಾವನ.
ಶಕುನಿಯ ಎದೆ ಹುತ್ತದೋಳಡಗಿದ ಭೇದ ನೀತಿ ಎಂಬ ನಾಗಿಣಿಯ ಫೋತ್ಕಾರಕ್ಕೆ ಜಾತಿ ಜಳ ಹೊಡೆದು ಕಮರುವು ಕೋಮಲ ಕರುಳ ಸಂಹಾರ್ಥ ಸೂತ್ರಗಳು ಕಮರುವು ಕೋಮಲ ಕರುಳ ಸಂಹಾರ್ಧವು ಸೂತ್ರಗಳು ಮನುಷ್ಯತ್ವ ಮಣ್ಣುಗೂಡಿ ಸುರಶಿಲ್ಪಿ ವಿಶ್ವಕರ್ಮನ ಕೈಕುಂಚ ಕಠೋರ ಕುಠಾರಿಯಾಗುವುದು ಹೋಮ ಜಾತಿ ಜಗಳದ ಗರ್ಜನೆಯಲ್ಲಿ ಸರಸ್ವತಿಯ ತಂಬೂರಿ ಬಿರಿದು ಭೈರವ ಭೇರಿಯಾಗುವುದು ಕುಲಾಭಿಮಾನದಲ್ಲಿ ಅತಿ ತೀವ್ರ ಜ್ವಾಲಾಕಾರಿಯಾಗಿದೆ ಜಾತಿ ದ್ವೇಷ. ಇದರದೊಂದು ಕಿಡಿಯೊಗೆದು ನಿರ್ಮಿಸುವೆ ಕಾಳಾನಳ ಕಡಲನೆ ಕರ್ಣಾಶ್ವತ್ಥಾಮರ ಮಧ್ಯದಲ್ಲಿ. ಅಶ್ವತ್ಥಾಮ ಪಾಂಡವರಿಗೆ ಪ್ರತಿಕಾಳ ಯಮ. ಅಶ್ವತ್ಥಾಮನನ್ನು ಯುದ್ಧ ಭೂಮಿಯಿಂದ ದೂರೀಕರಿಸದಿದ್ದರೆ ದಾರಿ ಕಾಣದು ಈ ಶಕುನಿಯ ಕಾರಸ್ಥಾನದ ಕಣ್ಣಿಗೆ. ಬಿಂದು ಒಂದು ಸಿಂಧುವನ್ನು ನುಂಗುವ ಕ್ರಿಯೆ ಕಾಣುತ್ತಿದೆ ಅಶ್ವತ್ಥಾಮನಿದೆಯಳು. ದುರ್ಯೋಧನನು ದಂಡಾಧಿಪತಿಯ ಪಟ್ಟವನ್ನು ಅಶ್ವತ್ಥಾಮನಿಗೆ ಕಟ್ಟಿದರೆ ಉಳಿಗಾಲವಿಲ್ಲ ಪಾಂಡವರಿಗೆ, ಮತ್ತಳಿಗಾಲವಿಲ್ಲ ಆ ಕುರುಡನ ಕುನ್ನಿಗಳಿಗೆ. ಆದ್ದರಿಂದ ಹೂಡಿ ಹೊಡೆಯುವೆ ದುರ್ಯೋಧನನೆದೆಗೆ 2 ಬಾಣಗಳನ್ನು. ಗರತಿಯಾದ ಭಾನುಮತಿಯ ಶೀಲದ ಬಗ್ಗೆ ಸಂಶಯದ ಬಾಣ, ಇನ್ನೊಂದು ಜಾತಿ ದ್ವೇಷದ ರಾಮಬಾಣ. ನಗೆ ನಿಮಗೆ ಕುರು ಸಂತಾನದ ಸಮಾಪ್ತಿಯ ಸಮಯದಲ್ಲಿ ನಗೆ ನಿಮಗೆ. ಈ ಕೌರವೇಶನ ಮಾರ್ಬಲಕ್ಕೆ ಮೂಲಾಧಾರನಂತಿದ್ದ ಮುತ್ತಜ್ಜ ಭೀಷ್ಮಾರ್ಯರು 10 ದಿನ ಹೊಡೆದಾಡಿ ಆ ಕೃಷ್ಣನ ಕುಹಕದಲ್ಲಿ ಪಾರುಗಾಣದೆ ಬಿಲ್ಬಾಣಗಳನ್ನು ಬಿಟ್ಟು ಅರ್ಜುನನ ಅಂಬುವಿಗೆ ಆಹುತಿಯಾಗಿ ಬಾಣ ಮಂಚದ ಮೇಲೆ ಮಲಗಿರುವ ಸಮಯದಲ್ಲಿ ನಗೆ ನಿಮಗೆ. ಧನುರಾಚಾರ್ಯ ದ್ರೋಣಾಚಾರ್ಯರು ಮರಣ ಹೊಂದಿದ್ದಕ್ಕೆ ಕಳವಳಿಕೆಯ ಕತ್ತಲಳು ಕುರು ದೇವತೆಯು ಕುರುಡಾದ ಸಮಯದಲ್ಲಿಯೂ ನಗೆ ನಿಮಗೆ. ಮತ್ತೆ ನಗೆ ಮಾಮಾ, ಇದಾವನಗೆ. ನನ್ನ ಹಂಚಿಕೆಗಳೆಲ್ಲ ಬಂಜೆಯಾದುದಕ್ಕೆ ನಿರಾಸೆಯಲ್ಲಿ ನಗುವ ನಂಜುನಗೆ ಸುಯೋಧನ, ನಂಜುನಗೆ. ಏನು ಮಾಮಾ, ನಿಮ್ಮ ಹಂಚಿಕೆಗಳೆಲ್ಲ ಬಂಜೆಯಾದುವೆ? ಮಾಮ, ದುರ್ಲಭವಾದ ವೀರರತ್ನಗಳಿಂದ ರಂಜಿತವಾದ ಈ ಧೃತರಾಷ್ಟ್ರನ ಸಿಂಹಾಸನಕ್ಕೆ ಸೋಲಿಲ್ಲವೇ ಮಾಮ ಆ ಕುಂತಿಯ ಕುನ್ನಿಗಳಿಗೆ? ಮಾಮ, ದ್ರೌಪದಿಯ ದಂಡೆಯ ದಾರ ಅದಿನ್ನೆಷ್ಟು ಗಟ್ಟಿಮುಟ್ಟಾಗಿರುವುದು. ಪಾಂಡವರನ್ನು ಹಡೆದ ಕುಂತ ಮಾತ್ರಿಚರು ಅಧರ್ಮಿಣಿಯರು. ಅವರ ಪಟ್ಟದರಸಿಯಂತೆ ಆ ದ್ರೌಪದಿ. ಅವಳಂತೂ ಇತ್ತ ಕೌರವರ ತಾಯಿಯಾದ ಗಾಂಧಾರಿ ಗರತಿರತುರ. ಇವರ ಪಾತಿರತ್ಯದೊಡಲಿನ ಪುತ್ರರಿಗೆ ಪರಾಜಯವೇ? ಸಾವಿತ್ರಿ ಸದೃಶಳಾದ ಭಾನುಮತಿಯ ಮುತ್ತೈದಿತನದ ಮೂಗುತಿಗೆ ಭಂಗ. ಪುಣ್ಯದ ಬೆಳಸಿಗೆ ಬಹುಭಯ, ಪಾಪದ ಬೆಳಸಿಗೆ ರೋಗ ಕೀಟಗಳ ಕಾಟ ಅತ್ಯಂತ ಕಡಿಮೆ. ಕೌರವರು ಪುಣ್ಯದ ಬೆಳೆಸಿ, ಪಾಂಡವರು ಪಾಪದ ಬೆಳೆಸಿ. ಹಾಗಾದರೆ ಮಾಮ, ಅದಾವ ರೋಗ ಅಂಟಿಕೊಂಡಿದೆ ಈ ಪುಣ್ಯದ ಬೆಳೆಸಿಗೆ? ಏನು ಹೇಳಲಿ ದುರ್ಯೋಧನ? ನಾರಿಯ ಅಂತರಂಗವ ತಿಳಿದುಕೊಳ್ಳುವ ತಿಳುವಳಿಕೆ ಬೆಳಗಲಿಲ್ಲ ನಿನ್ನ ಬುದ್ಧಿಗೆ. ಅರಳಿದ ಹೂವಿನ ಹೊಟ್ಟೆಯವಳು ಮೌನದಲ್ಲಿ ನರಳುವ ನಿಸರ್ಗದಂತೆ ನರಳುತ್ತಿದೆ ಪುಣ್ಯ ಮೂಕತನದಿ ನಿನ್ನ ಭಾನುಮತಿಯ ಶೀಲದ ಹೊಟ್ಟೆಯಲ್ಲಿ. ನಿನ್ನನ್ನು ಬಿಗಿದಿದ್ದ ಆ ಗಂಧರ್ವ ಕೋಡಗ ಕಟ್ಟಿನ ಕಟ್ಟನ್ನು ಅಂದು ಬಿಚ್ಚುವುದಾಗಲಿಲ್ಲ ನಿನ್ನ ಹೆಂಡತಿಯ ಕೈಯಿಂದ. ಕೌರವೇಶ, ಎಲ್ಲಿ ಕಾಮಿನಿಯ ಕಣ್ಣಿನಲ್ಲಿ ಕಾಮ ಕುಣಿದಾಡುವುದೋ
ಅಲ್ಲಿ ನಾಚಿಬಾರಳು ಜಯಲಕ್ಷ್ಮಿ. ಎಲ್ಲಿ ಸ್ವೈರತನ ಸುಳಿಯುವುದೋ ಅಲ್ಲಿ ದೊರಕದ ಮಗೆ ಜಯಸಿರಿಯ ದೊರೆತನ. ಕೇದಿಗೆಯ ಒಡೆಯಲ್ಲಿ ಹುದುಗೆ ಮಿಡಿನಾಗರ. ಮುಂದೇನು ಮಾಮ? ಇನ್ನು ನನ್ನ ಸಾಹಸಕ್ಕೆ ಕಣ್ಣಾವುದು. ಕುರುರಾಜ್ಯ ದೇವತೆಗೆ ಕಣ್ಣಾದ ನಿನ್ನ ಗತಿ, ನಿನ್ನ ಮತಿ ನಿನ್ನ ಸಾಹಸಕ್ಕೆ ಕಣ್ಣಾಗಲರಿಯದೆ ಸಾಗಿ ಬರುವ ಜಯಲಕ್ಷ್ಮಿಗೆ ಕಾಲ್ ತೊಡುಕು ಬೆಳೆದ ಕಸದ ಬಳ್ಳಿ ಕೊಚ್ಚು ಹೋಗದೆ ಛಲದಂಕ ಮಲ್ಲನ ಛಲದ ಸೆಳವಿನಲಿ. ಬಿಚ್ಚು ಮಾತಿನಲ್ಲಿ ಬಿಚ್ಚಿ ಹೇಳಿದನು ಈವರೆಗೂ ಕರುಳಿನಲ್ಲಿ ತುರಿಕುಕೊಂಡ ವಿಷಯವನ್ನೆಲ್ಲ. ಓ ಛಲದಂಕ ಮಲ್ಲ, ನಿಮ್ಮ ಬಿಸಿಯುಸಿರು ನಾಟಿ ತೆನ್ನದೆಯಳು ಬೆಂಕಿ ಬಳ್ಳಿಯಾಗಿ ನಿಲ್ಲುವುದು ನನ್ನ ನಾಲಿಗೆಯ ಮೇಲೆ. ಮಾಮ, ಭಾನುಮತಿಯನ್ನು ಕಾಣುತ್ತಲೇ ತೂರುವಿನ ಶಬ್ದಗಳೆಂಬ ಬೆಂಕಿಡಿಗಳನ್ನು ಅವಳ ನೆತ್ತಿಯ ಮೇಲೆ. ಈಗವಳ ಆರಾಧ್ಯ ದೈವ ಅಶ್ವತ್ಥಾಮ. ಏನು ಅಶ್ವತ್ಥಾಮ? ನಡುರಾತ್ರಿಗೆ ಸರಿಯಾಗಿ ಭಾನುಮತಿ ಅಂತಃಪುರದಲ್ಲಿ ಕಾಲಿಟ್ಟರೆ ಕೌರವೇಶ ನಿನಗಲ್ಲಿ ಹೊಳೆದು ಕಾಣುವುದು, ಬೇರಿನ್ನಾವ ಸಾಕ್ಷ್ಯವೂ ಬೇಡ. ಅಶ್ವತ್ಥಾಮ ಬಂದೆಯ ಬಾಮ ಮದಹಂಸಿ. ಬೆದರದಲ್ಲಿ ಬೆಚ್ಚದಲ್ಲಿ ಬೀರನ ಬೆಳಿಗ್ಗೆ ಏಕಾಂಗಿಯಾಗಿ ಐತರುವ ರಮಣಿಯೇ ರಾಜಕಾರಣ ಕರಗಳು. ನೀನು ಮಾತಿನಲ್ಲಿ ಬಹು ಸರಸಿ, ಆದ್ದರಿಂದ ಈಗಣ ನನ್ನ ಕಾರ್ಯಕ್ಕೆ ನಿನ್ನನ್ನೇ ಕರೆ ಕಳುಹಿಸಿದ್ದೆ. ಆಹಾ, ಬೇಕು ಈ ಒನಪು ಶೃಂಗಾರ. ಮದಹಂಸಿ, ಕಿವಿ ಮುಂದು ಮಾಡು. ಕಾರ್ಯವನ್ನು ಕುಶಲತೆಯಿಂದ ಕೊನೆಗಾಣಿಸಬೇಕು. ಆಗಲಿ, ನಾನು ಎಂಥ ಚತುರಿ ಎಂದು ತೋರಿಸಿಕೊಳ್ಳಿಕ್ಕೆ ಸಮಯ ಬೇಕಾಗಿತ್ತು. ಬರುವವಳಾಗು. ಈ ಶಕುನಿ ಹೊತ್ತಿಸಿದ ಸೇಡಿ ನುಡಿಗಾಳಿಯಲ್ಲಿ ತೂಗಲಿರುವುದು ಜಗದ ಜೋಕಾಲಿ. ಓ ಅಗಸ್ತ ನಕ್ಷತ್ರ, ಕಡಲ ಕುಡಿದಿಟ್ಟ ದಿವ್ಯಾತ್ಮನು ನೀನು. ಗಾತ್ರದಲ್ಲಿ ಸೂರ್ಯನನ್ನು ಎಷ್ಟು ಪಾಲು ಮಿಕ್ಕಿರುವೆಂಬುದು ಗೊತ್ತಾಗದು ಈ ಮಣ್ಣಿನ ಮಡಿಲ ಮಕ್ಕಳಿಗೆ. 3 ಪಾದಗಳಿಂದ 3 ಲೋಕಗಳನ್ನು ಆಕ್ರಮಿಸಿದ ಆ ತ್ರಿವಿಕ್ರಮನು ಕೇವಲ ಕೂಸು ನಿನ್ನ ಕಂದಿಟ್ಟಿಗೆ. ಓ ಮಹತೋ ಮಹಿಮನೆ, ನಿನ್ನೆದಳು ಮಲಗಿರುವ ಅಗ್ನಿರಸ ಕಡಲನೆ ಕರಳಿಸಿ ನನ್ನನ್ನು ಆಶೀರ್ವದಿಸು. ಬಿರುಗಾಳಿಗೆ ಭೋರ್ಗರ್ವ ಸಮುದ್ರವನ್ನೇ ನಿನ್ನೆದೆ ಹೆಸರಿಂದ ಕೆರಳಿಸಿ ನನ್ನೆದೆ ಇಳಿಸು. ಗುಡುಗು ಮಿಂಚುಗಳ ಸಂಚಯ ಮಾಡೆನ್ನೆದೆಯೊಳಗೆ ನಿನ್ನೆದೆಯ ಸಿರಿಯ ಸುರಿಸಿ. ಓ ಎನ್ನ ತಂದೆಯೇ, ಗುರುದೇವ ದ್ರೋಣಾಚಾರ್ಯರೇ, ಕಪಟತನದಿಂದ ನಿನ್ನ ಕೊಂದ ಕೌಂತ್ಯರ ಕಣ್ಣೀರಿನೊಡನೆ ನಿಮಗೆ ದುಃಖಾಶ್ರವನ್ನು ಅರ್ಪಿಸುವಲ್ಲದೆ ಬರಿಯ ಕಣ್ಣೀರಿನಿಂದ ದುಃಖಾಶ್ರವನ್ನು ಅರ್ಪಿಸಲಾರೆ. ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳಿಂದ ನಿಮಗೆ ಪಿಂಡ ಪ್ರದಾನ ಮಾಡುವನಲ್ಲದೆ ಬರಿಯ ಪಿಂಡ ಪ್ರದಾನ ಮಾಡಲಾರೆ. ಕೆಂಪನೋ ಕರಿಪನ ಅರಿಮೇದ ಯಜ್ಞರಂಗದಲ್ಲಿ ಪಾಂಡವರ ಮಿದುಳಿನ ಮಲ್ಲಿಗೆ ಹಾರವನ್ನು ಕೌರವೇಶನ ಕೊರಳಿಗೆ ಹಾಕುವೆ ನನ್ನ ತಂದೆ ಜಯಾಕಾರದಲ್ಲಿ. ಈ ಮಾತಿಗೆ ಸಾಕ್ಷಿಯಾಗಿರಲಿ ದಕ್ಷಿಣ ದಿಕ್ಕಿನಲ್ಲಿ ಮೂಡಿರುವ ಅಗಸ್ತ ನಕ್ಷತ್ರ. ನೀನಾರಮ್ಮ ನನ್ನನ್ನು ಕಂಡ ಕಾರಣ? ಸಾಮ್ರಾಜ್ಞಿ ಭಾನುಮತಿಯವರ ವಿನಂತಿ ತಮ್ಮ ಬಳಿಯಲ್ಲಿ. ಏನಂದು? ನಡುರಾತ್ರಿ ಸರಿಯಾಗಿ ತಾವು ಸಾಮ್ರಾಜ್ಞಿ ಭಾನುಮತಿಯವರನ್ನು ಕಾಣಬೇಕೆಂದು. ಅಂತಹದ್ದೇನಮ್ಮ? ಅದೇನು ನನಗೆ ತಿಳಿದಿಲ್ಲ. ಕರುಣಿಸಿ ಬರಬೇಕೆಂದು ಮತ್ತೊಮ್ಮೆ ಕೇಳಿಕೊಳ್ಳುವೆ. ಕರುಣೆಯ ಮೂರ್ತಿಯಾದ ಕೌರವೇಶ್ವರನ ಅರಸಿಯೇ ಕಾಣಲಿಕ್ಕೆ.
ಚಿಂತಿಸಿರಂದು ಅಕ್ಕನಿಗೆ ಹೇಳಮ್ಮ. ಅಕ್ಕನ ಇಚ್ಛೆ ಅಂತ ಏನು ರಾತ್ರಿಗೆ ಸರಿಯಾಗಿ ಬರುವನೆಂದು ಬೆಸಸು. ಬರುವೆ. ಬರುವವಳಾಗು. ಓ ಮನಸ್ಸೇ, ಎಚ್ಚರಾಗು. ನಾನು ಮಲಗಿದರೆ ನೀನು ಮಲಗು, ನಾನು ಎಚ್ಚರವಾದರೆ ನೀನು ಎಚ್ಚರವಾಗಿರು. ಮನಸ್ಸನ್ನು ಗೆದ್ದವನನ್ನು ಅಜಂಕ್ಯ ವೀರನೆಂದು ನುಡಿಯುತ್ತಿದೆ ಅಮರರ ಬಾನುಲಿ. ಆದ್ದರಿಂದ ಓ ಅಶ್ವತ್ಥಾಮನ ಮನಸ್ಸೇ, ಬಗೆ ಬಗೆಯ ಬಣ್ಣವುಳ್ಳ ಬಾಳಿನ ಬಣ್ಣಕ್ಕೆ ಭ್ರಮೆಗೊಳ್ಳದೆ ಅದರ ಬೇರೆಗಳಲ್ಲಿಳಿದು ಅಲ್ಲಿರುವ ಜಟಿಲ ಭಾವ ಗ್ರಂಥಿಗಳ ನೋಡಿದರೆ ನಿನಗೆ ಬಿಡದ ಕಾಣುವು ಮನುಷ್ಯತ್ವದ ಮಹದಂತಸ್ತುಗಳು. ಓ ಮನಸ್ಸೇ, ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳಿಂದ ಈ ಅಶ್ವತ್ಥಾಮನ ತನ್ನ ತಂದೆಗೆ ಪಿಂಡ ಪ್ರದಾನ ಮಾಡಿರುವುದೆಂಬುದನ್ನು ಮಾತ್ರ ಮರೆಯದಿರು. ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳೆಂಬಿ ಶಬ್ದಗಳನ್ನಾರು ನುಡಿಸಿದರು. ಇದೇ ತರುತ್ತ ಗುರು ತರುಳ ತಂದೆ ಸತ್ತಿದ್ದಕ್ಕಾಗಿ ಪಾಪ ದುಃಖ ವಿಹ್ವಲ. ಆದರೂ ಓ ಗುರುಪುತ್ರನೇ, ಈಗ ಮನುಷ್ಯತ್ವವನ್ನು ಕಳೆದುಕೊಂಡಿರುವ ಮನುಷ್ಯನಲ್ಲಿ ಉಳಿದಿರುವುದು ಅತ್ಯುಗ್ರವಾದ ದ್ವೇಷ ಭಾವನೆಯೊಂದೇ ಅಲ್ಲವೇ? ಇದೇ ತರುತ್ತಾರ ಪಾಂಡವರ ಪಟ್ಟಧರಿಸಿಯೇ ನಿನ್ನಣ್ಣನು ನನ್ನ ತಂದೆಯ ಕತ್ತನ್ನು ಕೊಯ್ದಿರುವಾಗ ಆ ದ್ವೇಷವನ್ನು ಬದಿಗಿರಿಸಿ ನಿನ್ನೊಡನೆ ಶಾಂತಿಯಿಂದಲೂ ಧರ್ಮದಿಂದಲೂ ಮಾತಾಡುತ್ತಿರೋನು. ಅಂದ ಬಳಿಕ ಸಮಸ್ತರೂ ಮನುಷ್ಯತ್ವವನ್ನು ಕಳೆದುಕೊಂಡಿರುವರೆ. ಯಾವತ್ತೂ ಮನುಷ್ಯ ಕುಲವೇ ಮನುಷ್ಯತ್ವವನ್ನೇ ಕಳೆದುಕೊಂಡಿದೆ ಗುರುಪುತ್ರ. ಇದೇ ಈಗ ತಮ್ಮ ನಾಲಿಗೆ ನುಡಿಸಿದ ಶಬ್ದಗಳು. ಯಾವ ಶಬ್ದಗಳು? ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳೆಂಬಿ ಶಬ್ದಗಳಿಗೆ ದ್ವೇಷದ ಬಣ್ಣ ಬಡಿದಿದೆಯಲ್ಲ ತಿನ್ನೇನು. ಆ ಬಳಿಕ ಸಾಮಾನ್ಯರ ಪಾಡಾವುದು. ಗುರುಪುತ್ರ, ಇಂದು ಎಲ್ಲಿ ಕಣ್ಣಿಡಲಲ್ಲಿ ಕಾಂಬುವುದು ಕೈ ಸಾಗದವರ ಕಣ್ಣೀರು, ಸಬಲರು ಹರಿಸಿದ ನೆತ್ತರು. ಪ್ರೀತಿಯೇ ಪವಿತ್ರವೆಂದು, ಗೆಳತನವೇ ಸಮಸ್ತ ಮಾನವ ಸಮಾಜಕ್ಕೆ ತಳಹದಿ ಎಂದು ಉದ್ಘೋಷಿಸಿದ ಉಪನಿಷತ್ತಿನ ಧರ್ಮ ಕಾರ್ಯಗಳು ಹಳೆಯ ಹೊತ್ತಿಗೆಯ ಮಾತುಗಳಾಗಿವೆ, ಮತ್ತೆ ಸುಳ್ಳಿನ ಕಂತಿಯಾಗಿವೆ. ಇಷ್ಟೆಲ್ಲ ಅನಾಹುತಕ್ಕೆ ಕಾರಣದಾರು ಆ ಪರಮಾತ್ಮನು. ಆತನ ಸೂತ್ರಧಾರಿ, ನಾವು ಪಾತ್ರಧಾರಿಗಳು. ಆದ್ದರಿಂದಲೇ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ ಆ ಪರಮಾತ್ಮನು. ಏನು ಆ ಪರಮಾತ್ಮನು ರಕ್ತ ಪಿಪಾಸುವಾಗಿರುವನೇ? ಆಗದಿನ್ನೇನು. ಅಂತೆಯೇ ರಕ್ತ ಪಿಪಾಸುವಾದ ಪರಮಾತ್ಮನಿಗೆ ಅರ್ಪಿಸುತ್ತದೆ ಮನುಷ್ಯ ಕುಲ ರಕ್ತಾಂಜಲಿ ತರ್ಪಣ. ನಡೆದಿರುವ ಭಾರತ ಯುದ್ಧವೇ ಈ ಮಾತಿಗೆ ದರ್ಪಣ. ಅಶ್ವತ್ಥಾಮಾರ್ಯರೇ, ಭಾರತ ವೀರರಿಗೆ ದಾರಿ ದಿಕ್ಕುಗಳು ತಪ್ಪಿದರು. ಭಾರತ ಸ್ತ್ರೀಯರಿಗೆ ಎಂದಿಗೂ ದಿಕ್ಕು ತಪ್ಪುವುದಿಲ್ಲ, ದಾರಿ ತಪ್ಪಿದರು. ಸಮಸ್ತ ಮಾನವ ಕುಲದ ಪ್ರಗತಿಯ ಪ್ರಬೋಧನೆಗೆ ಕಾರಣವಾಗಿರುವ ಶಾಶ್ವತ ಮೌಲ್ಯಗಳನ್ನು ತಿಳಿಸಿಕೊಟ್ಟಿರುವ ವೇದೋಪನಿಷತ್ತುಗಳ ವಾಣಿಯನ್ನು ತಿರಸ್ಕರಿಸಿ ಒಂದನ್ನೊಯ್ದು ಹನ್ನೊಂದನ್ನಾಗಿ ಮಾಡುವಂತಹ ಶಕುನಿಯ ವಾಣಿಯನ್ನು ಸತ್ಕರಿಸಿ ಆತನ ಮಾತಿನ ಪ್ರತಿಯೊಂದು ಅಕ್ಷರಕ್ಷರಕ್ಕೆ ಅಮರತ್ವದ ಸಿರಿಗುಡಿಯ ಕಟ್ಟಿದ ಕೌರವೇಶನ ರಾಜದಂಡದ ಪ್ರಭಾವವಿದು. ಗುರುಪುತ್ರ, ಪಿತಾಮಹ ಭೀಷ್ಮರಂತೆ ತಾವು ಅಧರ್ಮಕ್ಕೆ ಹೆಗಲಗೊಟ್ಟು ಈ ಭೂಮಿಯೆಲ್ಲವೂ ಸ್ಮಶಾನವಾಗಿದೆ ಎಂದೆನಿಸುವಂತೆ ಮಾಡಲು ಎಣಿಕೆ ಹಾಕುತ್ತಿರುವಿರ. ಧರ್ಮ ಯುದ್ಧದಲ್ಲಿ ಅಧರ್ಮ ರಾಜನೀತಿಗೆ ಹೆಗಲು ಕೊಟ್ಟವರಾರು? ಭೂಮಿಗೂ ಬಾಣಕ್ಕೂ ಯೋಗ ಸೇತುವೆ ಕಟ್ಟಿ ಕಳೆಬರವ ಕಳೆದಿಟ್ಟು ಪುತ್ರ ಸೋದರಾರ್ಥವಾಗಿ ಪರಲೋಕದಲ್ಲಿ ಪೊರಬಟ್ಟ ದ್ರೋಣಾಚಾರ್ಯರ ದೇಹವನ್ನು ನಿನ್ನಣ್ಣನು 6 ಕಣ್ಸನ್ನೆಯಲ್ಲಿ ಕಡಿದು ಚೆಲ್ಲಿದನು. ಯಾರ ಪ್ರೇರಣೆಯಿಂದ ಸುಳ್ಳು ಸುದ್ದಿಯನ್ನು ಹಬ್ಬಿಸಿದನು ಆ ಧರ್ಮರಾಯನು. ಮಹಾ ಮೋಸಗಾರನ ಕೃಷ್ಣ, ಆತನ ತಂಗಿ ನೀನು ಮಹಾ ಮಾಟಗಾರ್ತಿ. ಎಲ್ಲ ಮಾಟಗಾರ್ತಿ. ನಿನಗೋಸ್ಕರ ಈ ಭೂಗೋಳಕವೇ ಒಳಗೋಲಕವಾಗುತ್ತಿದೆ ಮಹಾ ವಿಪ್ಲವದಲ್ಲಿ. ಈ ಭೂಗೋಳಕ ಒಡಕಗೋಲಕವಾಗಲಿ, ಆದರೆ ಭಾರತೀಯ ಗರತಿ ಎಂಬ ಪುಣ್ಯ ಕೋಗಿಲೆಯ ಕೂಗು ಮುಗಿಲ ಮುಟ್ಟಲಿ. ಸೃಷ್ಟಿಯ ಹಿರಣ್ಯ ಗರ್ಭವೇ ತಲ್ಲಣಿಸುವಂತೆ ಮರುಧ್ವನಿ ಮಾಡಲಿ. ಜಯ ಭಾರತಿ, ಜಯ ಭಾರತಿ, ಜಯ ಭಾರತಿ ಎಂದು. ತಾಕುಣಿವಳೆ ಕಾಳಿ ದೈತ್ಯರುಂಡ ಮಾಲೆ, ತಾಕುಣಿವಳೆ ಕಾಳಿ ದೈತ್ಯರುಂಡ ಮಾಲೆ, ತಾಸಿಳಿದನೆಯ ಮಾಡಿ ನೋಡಿ, ತಾಸಿಳಿದನೆಯ ಮಾಡಿ ನೋಡಿ, ತಾಸಿಳಿದನೆಯ
ದೈತ್ಯರುಂಡ ಮಾಲೆ ತಾಕುಣಿವಳೆ ಗಾಳಿ ದೈತ್ಯರುಂಡ ಮಾಲೆ ಕಿಡಿದುಂಬಿ ಕಾಳೆ ಚಂಡೆ ಕಲರೆದೆ ಕಿಡಿದುಂಬಿ ಕಾಳೆ ಚಂಡೆ ಕಲರೆದೆ ರಘುತವ ಎಂಟೆ ಕಾಳಿ ರಘುತವ ಎಂಟೆ ಕಾಳಿ ತಾಕುಣಿವಳೆ ಗಾಳಿ ದೈತ್ಯರುಂಡ ಮಾಲೆ ತಾಕುಣಿವಳೆ ಗಾಳಿ ದೈತ್ಯರುಂಡ ಮಾಲೆ ದೈತ್ಯರುಂಡ ಮಾಲೆ ದೈತ್ಯರುಂಡ ಮಾಲೆ ದಯಾ ಸಾಗರ ಕರುಣಾಕರ ಪ್ರೇಮ ಪ್ರೀತಿ ಅನಂತ ಪಾರ ಪ್ರೇಮ ಪ್ರೀತಿ ಅನಂತ ಪಾರ ದಯಾ ಸಾಗರ ಪರಾತ್ಪರ ಭವ ವಿದೂರ ನಿನ್ನ ನಾಮ ಚಿರ ಮಧುರ ಹೇ ಪರಾತ್ಪರ ಭವ ವಿದೂರ ನಿನ್ನ ನಾಮ ಚಿರ ಮಧುರ ಕಳೆದು ಭೀಕರ ನೀಡುವಾಸರ ಕಳೆದು ಭೀಕರ ನೀಡುವಾಸರ ಬೇಡುವೆ ನಿನ್ನಯ ಶಾಂತಿ ಮಂದಿರ ಬೇಡುವೆ ನಿನ್ನಯ ಶಾಂತಿ ಮಂದಿರ ದಯಾ ಸಾಗರ ಕರುಣಾಕರ ಪ್ರೇಮ ಪ್ರೀತಿ ಅನಂತ ಪಾರ ಪ್ರೇಮ ಪ್ರೀತಿ ಅನಂತ ಪಾರ ದಯಾ ಸಾಗರ ದಿವ್ಯ ಜ್ಞಾನ ತೈಲವ ನೀಡಿ ಕುರುಕುಲ ವಂಶದ ಜ್ಯೋತಿಯ ಕುಡಿ ದಿವ್ಯ ಜ್ಞಾನ ತೈಲವ ನೀಡಿ ಕುರುಕುಲ ವಂಶದ ಜ್ಯೋತಿಯ ಗುಡಿ ಬೆಳಗಿಸು ನೀ ದಯದಿ ನೋಡಿ ಬೆಳಗಿಸು ನೀ ದಯದಿ ನೋಡಿ ದೇವ ದೇವನೇ ಕಾಪಾಡಿ ದೇವ ದೇವನೇ ಕಾಪಾಡಿ ದಯಾ ಸಾಗರ ಕರುಣಾಕರ ಪ್ರೇಮ ಪ್ರೀತಿ ಅನಂತ ಪಾರ ಪ್ರೇಮ ಪ್ರೀತಿ ಅನಂತ ಪಾರ ದಯಾ ಸಾಗರ ಓ ಗುರುಪುತ್ರನೇ ನಿನ್ನ ಶುಭಾಶೀರ್ವಾದದ ಅಮೃತದ ಮಳೆ ಸುರಿಯುತ್ತಿರಲಿ ಅದರೊಳಗೆ ತೊಪ್ಪನೆ ತೊಯ್ದುಕೊಳ್ಳಲಿ ನನ್ನ ದೇಹ ಓ ಅಶ್ವತ್ಥಾಮ ಗುರುವೇ ಇನ್ನಾರು ಕಾಣದ ನಿಧಿಯಾಳ ನೀನೇ ಪಾಂಡವರಿಗೆ ಪ್ರತಿಕಾಳ ಕೌರವೇಶನಿಗೆ ಬಲ್ಯದ ಬಿಲ್ಲಾಳ ಒದಗಿ ಬಂದ ಹೊತ್ತಿನಲ್ಲಿ ಕೌರವೇಶನ ಕಾಳ ಕುತ್ತನ್ನು ಕುಡಿವ ಅಗ್ನಿಮುಖ ಅಗಸ್ತ್ಯ ನೀನು ಗುರುಪತಿಯ ಬೀರ ಬಿಲ್ಲಾಡುಗಳ ನಡುವೆ ನಿನ್ನನ್ನೇ ನಂಬಿರುವೆ ನಾನು ನನ್ನೇ ಮಾಂಗಲ್ಯ ರಕ್ಷಿಸುವುದಕ್ಕೆ
ಆ ಯಮನಾಸವನುಂಗುವ ಪತಿ ನೀಲಕಂಠನು ನೀನು. ಓ ಕಾಮರಾಜ್ಯದ ಹುತ್ತುಚಾರಿ, ನೀನು ಹಾಡ ಆಗ್ಲಿಲ್ಲ ಅಂದ್ರೆ ಏನಿದು ದೊರೆಯೇ ನಿಮ್ಮೆದೆಯ ಒಳದನಿ? ಇದೇ ಭಾನುಮತಿ, ಮಳೆ ಬಿಲ್ಲಿನ ಬಣ್ಣದ ಬಗೆಯ ನಗೆಯಲ್ಲಿ ನೀ ಕಾಲ ಕಳೆದಿರುವೆ ನನ್ನೊಡನೆ. ಆ ಗಂಧರ್ವನು ಕಟ್ಟಿದ ಕೋಡಗಟ್ಟನ್ನು ಎಂದು ನಿನ್ನ ಕರದಿಂದ ಬಿಚ್ಚುವುದಾಗಲಿಲ್ಲ. ಅಂದೇ ಅಂದೇ ಮಣ್ಣಿಸಿದೆ ಈ ಕೌರವೇಶನ ಕಣ್ಣಿಗೆ. ಅದೊಂದು ಒಡೆಯದ ಒಗಟಾಗಿದೆ ಇಂದಿಗೂ ನನ್ನ ಬಾಳಿನಲ್ಲಿ. ಆದರೆ ಇಷ್ಟು ಮಾತ್ರ ನಿಜನಾಥ, ಆ ಕೃಷ್ಣನ ತಂತ್ರಕಲೆ ಸ್ತ್ರೀಯತ್ವದ ನೆಲೆ ಅವರ ಉಲ್ಹಾಸದಿಂದ ಜೊತೆಗೂಡಿ ಆ ದ್ರೌಪದಿಯ ಕೈ ಬೆರಳುಗಳ ಮುಂದೆ ಕುಣಿಯುತ್ತಿರುವಂತೆ ಕಾಣುತ್ತಿತ್ತು. ಕಾರಿರುಳಿನ ಕಕ್ಕತ್ತಲ್ಗಬ್ಬವ ಕರೆದು ಮಿಂಚು ಹೊಡೆವಂತೆ ಕಾಮಿನಿ ಎಂದೆದೆಯ ಚಿಮ್ಮಿ ಹೊಳೆಯುತ್ತಿದೆ ಮಿಂಚಿನಂತಹ ಮಾತು. ಅಂತೆಯೇ ಕಾಮಿನಿಯ ಕುಹಕಕ್ಕೆ ಮಂಕಾಗಿ ಮೂಕವಾಗಿದೆ ಜಗದ ಜಾಣತನ. ಈ ಕಾಪಟ್ಯದ ಆಕೃತಿಯ ಮೇಲೆ ಗರತಿ ಎಂಬ ಮುದ್ರೆಯನ್ನತ್ತಿ ಮೈ ಮರೆದೆ ಮಹಾಮೋಹದಲ್ಲಿ ಮುಳುಗಿ. ಓ ಎನ್ನ ದೊರೆಗೆ, ನೀನೆನ್ನ ಜೀವನದ ನೌಕೆಗೆ ಧ್ರುವ ನಕ್ಷತ್ರ. ಎಲೆ ಭಾನುಮತಿ, ಗಂಡನಾತ್ಮದಳು ಅಂತಃಶಕ್ತಿ ತುಂಬುವವಳೆ ಹೆಂಡತಿ. ಅವಳಾಗದಿರೆ ಗರತಿ ಆ ಪುರುಷನ ಪರಾಕ್ರಮಕ್ಕೆ ಚ್ಯುತಿ. ಎಲ್ಲಿ ಕಾಮಿನಿಯ ಕಣ್ಣಿನಲ್ಲಿ ಕಾಮ ಕುಣಿದಾಡುತ್ತಿರುವುದೋ ಅಲ್ಲಿ ನಾಚಿ ಬಾರಳು ಜಯಲಕ್ಷ್ಮಿ. ಎಲ್ಲಿ ಸ್ವೈರತನ ಸುಳಿದಿರುವುದೋ ಸುಳಿದಾಡುವುದೋ ಅಲ್ಲಿ ನಮಗೆ ಜಯಸಿರಿಯ ದೊರೆತನ. ಸೋಲಿನಿಂದಲೇ ಬಂದ ವಿಕಾರ ವಿಭ್ರಮದ ವಿಕಿಡಿದುಂಬಿದ ನುಡಿಗಳನ್ನಾಡ್ದೆಯೋ ಸಿಡಿದಂತೆ ಈ ಗರತಿಯ ಮೈ ಮೇಲೆ ಬಿತ್ತು ಜಗದ ಜಾರತನದ ಮಸಿಮುದ್ದೆ. ಜಗಜ್ಜೀವನ ಜಂಜಾಟಲು ನೀವು ದಾರಿಗಳ ತಪ್ಪಿದರು ಭಾರತ ಸ್ತ್ರೀಯರಿಗೆಂದಿಗೂ ದಿಕ್ಕು ತಪ್ಪುವುದಿಲ್ಲ. ದಾರಿ ತಪ್ಪಿದ್ದೇ ನಿಜ. ಆದರೆ ಭಾನುಮತಿ, ಇಂದು ನನ್ನ ಕರ ಪಿಡಿದು ದಿಡದ ದಾರಿಯಲ್ಲಿ ತಂದಿರಿಸಿದರು ನನ್ನ ಮಾವ ಶಕುನಿ. ನಿಮ್ಮ ಮಾವ ಶಕುನಿ ಕಲಹದಯೇ. ಅವನಲ್ಲಿ ದೇವ ಭಾವನೆಗೆ ಎಳುನೀರು, ಜಗವೆಲ್ಲ ನೀಚ ಭಾವನೆಗೆ ಬೆಳೆದೀರು. ಆ ಗಂಧರ್ವ ಕಟ್ಟಿನ ಮಾತನ್ನೆತ್ತಿ ಬಿದ್ದಿರುವ ಶಕುನಿ ವಿಷವಿಕಾರದ ಬೀಜಗಳನ್ನು ನಿಮ್ಮ ಹೃದ್ಭೂಮಿಯಳು. ಕಾಂತ, ನಾನು ನಿಮ್ಮ ನನ್ನ ಬಾಳಿನ ನೆಲೆಗಟ್ಟಿನ ಮೇಲೆ ಸ್ವರ್ಗ ಕಟ್ಟಲಾಸಿದ್ರೆ ಆ ನಿಮ್ಮ ಮಾವನು ಕಾಂತ ಇನ್ನಾದರೂ ಇನ್ನು ನೀನು ಕುಡಿಸಿದಂತೆ ಕುಡಿಯುವವನಲ್ಲ ಈ ಜಲದಂಕಮಲ್ಲ. ನಾನೆಂದು ನಿಮ್ಮನ್ನು ಕುಣಿಸಿಲ್ಲ, ಕುಣಿಸಲಾಸಿಸಿಲ್ಲ. ಆದರೆ ನೀ ಕುಡಿದೆ ಕಾಂತ ಶಕುನಿಯರಿಯ ತಾಲಗತಿಯಲ್ಲಿ. ಇನ್ನಾದರೂ ಜಾಗರೂಕರಾದರೆ ನಿಮ್ಮನ್ನು ತಡೆಯುವ ಧೀರರಾರಿಲ್ಲ. ನಿಮ್ಮ ಗಂಭೀರ ಗದ್ದಿಗೆ ಕಂಪಿಸುವುದು ಜಗವೆಲ್ಲ. ಪ್ರಚಂಡ ಪರಾಕ್ರಮವು ನಿಮ್ಮೆದೆಯ ತುಂಬಿಹುದು. ಆದ್ದರಿಂದ ಶಕುನಿಯ ರೀತಿ ನೀತಿಗಳನ್ನೊತ್ತು ನುಗ್ಗಿ ನಡಿಯನ್ನ ದೇವ ರಾಜಕಾರಣದಲ್ಲಿ. ಕಾಳರಾತ್ರಿ ಕವಿಯುತ್ತಿರಲಿ, ಘನಘೋರ ಖಡ್ಗಡಾಡುವಲ್ಲಿ ಕೋಲ್ ಮಿಂಚು ತಳಿಸುತ್ತಿರಲಿ. ಗಂಡಸ ತನ್ನ ಗಣತಿಯಾದ ಹೆಂಡತಿ ಹಿತದ ಮಾತಿ ಕಿವಿಗೊಟ್ಟು ಬಾಳಿನ ಭೂಮಿಯಲ್ಲಿ ಹೆಜ್ಜೆಗಳನ್ನಿಟ್ಟರೆ ಆ ಯಮನ ಮುತ್ತಜ್ಜನ ಭೀತಿ ಇಲ್ಲ ಗಂಡಸಿಗೆ. ಅದೋ ವಿದ್ಯುತ್ ವೇಗದಿಂದ ಓಡಿ ಬರುತ್ತಿದೆ ಯಮನ ಕೋಣ. ಕೇಳದು ಅದರ ಕರ್ಕಶ ಕಠೋರ ಕಂಠಧ್ವಾನ. ಅದೇನು ನಿನ್ನ ಧಾರೆಗಂಗಳಲ್ಲಿ ಮೂಡುತ್ತಿದೆ, ಅದೇ ಉತ್ತರ ಕೊಡುತ್ತಿದೆ. ನರೇಶನೇ, ಈ ಭಾನುಮತಿಯ ಕಂಠದಲ್ಲಿ ಸ್ವೈರಿಣಿಯ ಸ್ವರ ಉಂಟೆ ಎನ್ನುವುದು ಕರೆದು ಕೇಳಿ ಕೋಗಿಲೆಯ. ಈ ಭಾನುಮತಿಯ ನಡಿಯಲ್ಲಿ ಜಾರಿಣಿಯ ಡೊಂಕ ಹೆಜ್ಜೆ ಇರುವುದೇನೆಂದು ಕೇಳಿ ಗಜಲಕ್ಷ್ಮಿಯ. ಈ ನಿಮ್ಮ ಪಟ್ಟದ ರಸಿಯ ನಡುವ ಜ್ಞಾನಕ್ಕೆ ಇನ್ನಾವ ಗಂಡಸು ಕೈ ಇಟ್ಟಿರುವನೆಂಬುದನ್ನು ತಿಳಿದುಕೊಳ್ಳಿ ಪರರಾಣಿ ಸಿಂಹಿಣಿಯ ಮುಖದಿಂದ. ಮಾವರವರ ಮುಖದಿಂದ ಕೇಳಿದಾಗಲೇ ಸಿಡಿರಲಗಿದಂತಾಯಿತು. ಎಲೆ ಭಾನುಮತಿ, ಈ ನಿನ್ನ ಕಳಂಕಿತ ಕಳೆಬರವ ಕಡಿದಗೆದು ಮಣ್ಣುಚ್ಚಲೆ. ಈ ಲೋಕ ಮುಚ್ಚೋ ಮಣ್ಣು, ಪರಲೋಕ ತೆರೆದ ಕಣ್ಣು.
ಹೇಗಾದರೂ ಜೀವನದಿ ಬ್ರಹ್ಮ ಎಂಬ ಸಮುದ್ರ ಸೇರಿದೆ ತಿಳಿವಿನಾಚೆಯ ದಡದಲ್ಲಿ ಸದ್ದಿಲ್ಲ ಸಾರ್ವಭೌಮ. ಶಲವೋ ನೀನಾರು ನಾನಾರೆಂಬುದರ ನೆನಪುವುದರಲ್ಲದೆ ನಿನ್ನ ಬರಿದಲೆಯೊಳಗಿಂದ ಅಂದು ನಿಮ್ಮನ್ನು ಬಿಗಿದು ಕಟ್ಟಿಕೊಂಡೊಯ್ದಿದ್ದ ಆ ಚಿತ್ರಸೇನ ಗಂಧರ್ವನೇ ನಾನು. ಅಂದು ನಿಮ್ಮನ್ನು ಬಿಡಿಸಿಕೊಂಡು ಬಂದಿದ್ದ ಆ ಅರ್ಜುನ ಇಂದು ನಿನ್ನ ಬದ್ಧ ವೈರಿ. ಅಂದಿನ ಭೀಷ್ಮ ದ್ರೋಣರಿಲ್ಲ ಇಂದಿನ ಹಸ್ತಿನಾವತಿಯಲ್ಲಿ. ಮತ್ತೆ ಅಶ್ವತ್ಥಾಮನ ಬಗೆಗಾಗಿ ನಿನ್ನ ಎದೆಗೇರಿದೆ ಬೇರೊಂದು ಬಣ್ಣ. ಹೆಲವೋ ಕಲಾಗ್ರಣಿಯೇ, ಜೂಜಿನ ಜಾಲದಲ್ಲಿ ಬಿದ್ದ ಹಕ್ಕಿಗಳಂತೆ ದಿಕ್ಕು ತಪ್ಪಿದ ಆ ಪಾಂಡವರ ಪಟ್ಟದ ರಸಿಯ ಪುಟ್ಟ ಸಿರಿಯ ಬಿಚ್ಚಲಾಸಿ ಪಟ್ಟಣ ರಕ್ಕಸನೆ. ಆ ಸಮಯದೊಳ ಪಾಂಡವರೊಳು ಎದೆಯೊಳು ಉಂಟಾದ ಪರಿತಾಪದ ಪರಿಚಯ ನಿನ್ನೆದೆಗೆ ಮಾಡಿಕೊಡಲಿಕ್ಕೆ ನಿಸರ್ಗ ನನ್ನ ಕೈಯಿಂದ ಈ ನೋಟದ ಚಿತ್ತಾರ ಕೆತ್ತಿಸುತ್ತದೆ ಮುಯ್ಯವನೆ ಮದಿಸಿ. ಗರ್ವದೊಳಿರುವ ಗಂಧರ್ವನೇ, ಕರ್ಮ ನನ್ನನ್ನು ಕಟ್ಟಿ ಕೆಳ ಗುರುಳಿಸಲು ಅದನ್ನೇ ಮೆಟ್ಟಿ ನನ್ನೆದೆಯ ಗುರಿಯ ತಲುಪದೆ ತಡೆವವನಲ್ಲ ಈ ಛಲದಂಕಮಲ್ಲ. ಕೆಲವೋ ಗಂಧರ್ವನೇ, ಬಾಗದೆ ಬದುಕುವ ಬಗೆಯ ಬಣ್ಣ ಹೊಯ್ದಿದೆ ಈ ಕೌರವೇಶನ ಕೆಚ್ಚದಗೆ. ಗಂಧರ್ವನೇ, ಹಠಯೋಗದ ದಿಡದ ಚಿತ್ತಾರ ಈ ಪುರುಷಾಕಾರ. ನೀನೀಗ ನಿಶಕ್ತನು ನಿರಾಧಾರನು, ನಿಶಕ್ತನು ನಿರಾಧಾರನು. ಭೀಷ್ಮ, ದ್ರೋಣ, ಅಶ್ವತ್ಥಾಮ ಇವರೆಲ್ಲರನ್ನು ಮೀರಿರುವ ಮಹಾಶೂರ ಕರ್ಣನು ಈ ಕರಿಪುರದಲ್ಲಿರುವನು ಎಂಬುದನ್ನು ಕಾಣದೆ ಬಂದುದಕ್ಕೆ ಬಂದಿಯಾದಲವು ಗಂಧರ್ವನೇ. ಅಂದಿನ ನೋಡುದಲ್ಲಿ ನಿಂತು ನೋಡುತ್ತಲಿದ್ದ ನಿನ್ನ ಗೆಳೆಯ ಕರ್ಣ ಕಣ್ಣು ಮೇಳೆನೆ ಬಿಡುತ್ತಾ ನಿನ್ನ ವೀರ ಕರ್ಣ ನನಗೆ ತುಣಕ್ಕೆ ಸಮಾನ. ಈಗೋ ಗಂಧರ್ವ ಪಾಶ ಹನು ಹನು ಆಹಾ ಭಾನುಮತಿ, ಅಂದಿನ ಆರತಿಯ ಚಿತ್ತಾರ ಇಂದಿಗೂ ಮಾಸಿಲ್ಲ. ಮೂರು ಬರುಗಂಡ ಕಾಳಿಯ ಕೈಯ ತ್ರಿಶೂಲಕ್ಕೆ ಜಂಗಿಲ್ಲ. ಹೇಳೆ ಭಾನುಮತಿ, ಗಂಧರ್ವ ಬೀಸುವ ಬಲೆ ಮಾಯದ ಬಲೆ. ಅದೇನಂತಹ ಮಹತ್ವದ್ದಲ್ಲ. ಆ ಯಮನ ಬಲಿಯ ಕತ್ತರಿಸಿದಾಗ ರತಿಯ ಧರ್ಮವಲ್ಲವಳಿಗೆ ನಿಂತು ನೋಡುತ್ತಿರುವ ದುರ್ಯೋಧನ ನಿನ್ನ ನಲ್ಲಯ ಗಲ್ಲದ ಮೇಲೆ ಈ ಗಂಧರ್ವನು ತನ್ನ ದಂತ ಮುದ್ರಿಗೆ ನೊತ್ತುವನು. ನಾನಾವ ನೋಟವನ್ನು ನೋಡುತ್ತಲಿರುವೆ. ಸಾಮ್ರಾಟ ಯಾರು? ಚಿತ್ರಸೇನ ಗಂಧರ್ವನೇ, ಕುರು ರಾಜ್ಯದ ವೈರಿ. ಮೊದಲು ಎಳೆದುಕೋ ಕೌರವೇಶನಿಗೆ ಕಟ್ಟಿಪ್ಪ ಗಂಧರ್ವ ಪಾಶವ. ಎಲ್ಲವೋ ಗುಣಹೀನ ಗಂಧರ್ವನೇ, ಘೋರ ಗರ್ಜನೆ ಸಿಡಿಲಂತೆ ಕಾಣುವೆಯಲ್ಲ. ಅಶ್ವತ್ಥಾಮ ಎಂಬ ಆನೆ ಸತ್ತಿದೆ. ಅಶ್ವತ್ಥಾಮನೆಂಬ ಈ ನರಸಿಂಹಕ್ಕೆ ಮರಣವಿಲ್ಲವೆಂಬುದು ನಿನಗೆ ಗೊತ್ತಾಗಲಿಲ್ಲವೇ? ಇಲ್ಲವೇ ಸುಳ್ಳಿಗೆ ತೊಟ್ಟಿಲ ಕಟ್ಟಿದ ಧರ್ಮರಾಯನ ಜೋಗುಳ ಧ್ವನಿ ನಿನ್ನ ಲೋಕಕ್ಕೂ ಮುಟ್ಟಿದೆ. ಓ ಕಾಮಲೋಕದ ಕೇಚರನೆ, ಬಿಗಿ ಬಂದಿಲ್ಲದ ಕೇಚರಾಂಗನೆಯ ಮೂಗನ್ನು ಕೊಯ್ದು ಕೇಚರ ಕುಲದ ಗರ್ವವನ್ನೇ ಸೀಳಿದ ಆ ಗಂಡನಿಗೆ ಈ ಭಾರತೀಯ ಗಂಡು ಮಗನುಂಟೆಂಬುದನ್ನು ಗಂಟಿಟ್ಟುಕೊಳ್ಳ ಗಂಧರ್ವನೇ ಪದರಿಗೆ. ನನ್ನನ್ನು ನೋಡುತ್ತಲೇ ನಿನ್ನ ಕೈ ಕಾಲುಗಳ ನಾಡ ಸ್ಪಂದನ ನಿಂತಿತು. ಆದ್ದರಿಂದ ನಿನ್ನನ್ನು ಕೊಲ್ಲಲು ನನ್ನ ಧರ್ಮದ ಕೈ ಹೇಳದು. ಬೇಗನೆ ಮರಿಯ. ಸಾಮ್ರಾಟ, ಘೋರ ಗರ್ಜನೆ ಸಿಡಿನಂತೆರಗಿದ ಗಂಧರ್ವನು ಸಿಡಿದ ನಂದದಿ ಮೌನದಲ್ಲಿ ಮರ್ಯಾದದ ಏಕೆಂಬುದು ಗೊತ್ತಾಯಿತೆ ಗಜಪುರದ ಅರಸನೇ. ಸಾಮ್ರಾಟ, ಒಂದಾನೊಂದು ಸಮಯದಲ್ಲಿ ನನ್ನ ತಾಯಿ ಹೀಗೆ ಹೇಳಿದ್ದಳು, ಮಗ ಅಶ್ವತ್ಥಾಮ, ನಿನ್ನ ಕಣ್ಣೊಡನೆ ಕಿಂಪುರುಷರ ಕಣ್ಣು ಮುಚ್ಚುವರು, ಗಂಧರ್ವರ ಬಾಯಿಗೆ ಬೀಗ ಬೀಳುವುದು. ಆಗ ನಿನ್ನ ಹತ್ತಿರ ನಿಂತ ಕುಲಸತಿಯೇ ಮಹಾ ಗರಿತೆ ಎಂದು ತಿಳಿ ಸಮಸ್ತ ಭಾರತಕ್ಕೆ. ಆಹಾ, ನನ್ನ ಹೆತ್ತ ತಾಯಿ ಮಾತಿಂದು ಸತ್ಯವಾಯಿತು. ನನ್ನ ಹೆತ್ತ ತಾಯಿ ಮಾತಿಂದು ಸತ್ಯವಾಯಿತು. ಅಕ್ಕ ಅಕ್ಕ. ಗುರುಪುತ್ರನೇ,
ಇದನ್ನೇನು ಆರಂಭಿಸಿದೆ? ಏನಿಲ್ಲಕ್ಕ, ಇಂದು ಬ್ರಾಹ್ಮಣ ಧರ್ಮವೇ ನಿನ್ನ ರೂಪದಲ್ಲಿ ತಲೆಬಾಗುತ್ತದೆ ಗರತಿಯ ಪಾದದಲ್ಲಿ. ಗರತಿ ಯಾವುದೇ ಕುಲದವಳಿರಲಿ, ಗರತಿ ಯಾವುದೇ ಮತದವಳಿರಲಿ, ಗರತಿಯ ನಾಮೋಚ್ಚಾರವೇ ಗಾಯತ್ರಿ ಮಂತ್ರ ಸಮಸ್ತ ಭಾರತಕ್ಕೆ. ನಮಸ್ತೆ. ಮಂಗಳವತಿ. ಓ ಆರ್ಯಪುತ್ರ, ಅಶ್ವತ್ಥಾಮನವರ ಮನೆ ಅಪ್ರತಿಮಮಲ್ಲ ಇಂದಿನ ಕುರುಜೀವನ ರಂಗದಲ್ಲಿ, ಅಲ್ಲವೇ ಆರ್ಯಪುತ್ರ? ನನಗೊಂದೂ ತಿಳಿಯದಾಗಿದೆ. ವಿಚಿತ್ರ ಸನ್ನಿವೇಶದಲ್ಲಿ ಮುಳುಗಿರುವೆ. ಆದರೂ ಬೆಳ್ಳಗಿರುವುದೆಲ್ಲ ಹಾಲಲ್ಲ, ಹಾಲಲ್ಲ. ಓ ಛಲದಂಕಮಲ್ಲ, ಬರೀ ಸಂಶಯದಲ್ಲಿ, ಕುರುಡು ನಂಬಿಕೆಯಲ್ಲಿ ಒತ್ತಿ ಬರೀ ಕಣ್ಣಿಗೆ ಕತ್ತಲು. ಕಾಂತ ಕೆಕ್ಕರಿಸಿ ಕಂಡಿರಿದರೆ ಸತ್ಯವಾಯು ಸೂರ್ಯಗಳ ರಾಯಗಳು ಹಸ್ತಿನಾವತಿಯ ಅಷ್ಟೈಶ್ವರ್ಯವನ್ನೆಲ್ಲ. ಕಣ್ಣಿಲ್ಲ, ಕಣ್ಣಿಲ್ಲ ಕತ್ತಲೆಗೆ, ಕಣ್ಣಿಲ್ಲ ಕತ್ತಲೆಗೆ. ವಿಕಾರವಶನಾದ ಗಜಪುರತನ ಒಂದು ನಾನೀಗ ಸೇರಲಿ. ಕರುಣರಾಜನ್, ದಿನ 15 ಕಳೆದರೂ ಕೌರವೇಶನ ಕಣ್ಣಿಗೆ ಬೆಳಗಲಿಲ್ಲ ಜಯಲಕ್ಷ್ಮಿಯ ಕಿರಣ. ನಮ್ಮಿ ಸ್ವರ್ಣ ಸ್ವಪ್ನ ಎಲ್ಲಿ ಮೌನವಾಗುವುದು? ಮೌನವೇಕೆ ಅಂಗರಾಜನೇ? ಅವನವರ ಮಾತಿನ ಪ್ರಶ್ನೆಗೆ ಮೌನವೇ ಉತ್ತರ. ಮೌನ ಕರ್ತವ್ಯಹುದೇ ಕರ್ಣರಾಜನ್. ಸಾಮ್ರಾಟ್, ನಂದು ನಾಲಿಗೆ ನುಡಿಸಲಿ. ಶಿಖಂಡಿಯ ನೆವದಲ್ಲಿ ಬಿಲ್ಲು ಬಾಣಗಳನ್ನ ಬಿಟ್ಕೊಟ್ಟು ಬಲಿಯಾದರ ಭೀಷ್ಮರು ಅರ್ಜುನನ ಅಂಬುವಿಗೆ, ಮಗನ ಮರಣದ ವಾರ್ತೆಯ ನೆವದಲ್ಲಿ ಕಳೆ ಬರುವ ಕಡೆ ದೊಗಿದು ಕೈಲಾಸ ವಾಸಿಗಳಾದರೂ ದ್ರೋಣಾಚಾರ್ಯ. ಇಂತಿವರ ರೀತಿ ನೀತಿಗಳ ಕೇಳುತ್ತೀರಿ. ರೋಷದುದ್ರೇಕದಲ್ಲಿ ರಕ್ತದದೆ ಬೆಂದು ಬೆಂಡಾಗುವುದು, ಮತ್ತೊಮ್ಮೆ ಕಣ್ಣಲ್ಲಿ ಕಂಬನಿ ತುಂಬಿ ಬುದ್ಧಿ ಬಧಿರವಾಗುವುದು ಅಂಗರಾಜನೇ. ಸಾಮ್ರಾಟ, ಪಿತಾಮಹ ಭೀಷ್ಮ, ಗರುಡಿಯಾಚಾರ್ಯ ದ್ರೋಣ ಇವರ ಎದೆ ತಟ್ಟಿ ಮನ ಮುಟ್ಟಿ ಯುದ್ಧ ಮಾಡಿದ್ದರೆ ನಂದು ನಾಲಿಗೆ ನುಡಿಸಲಿ ಕೌರವೇಶ. ಭೀಷ್ಮ ದ್ರೋಣರ ದೇಹಗಳ ನಿಮಗೆ ಕೊಟ್ಟು ಪಾಂಡವರೊಳು ಮನ ತುಂಬಿ ಮಮತೆಯನ್ನಿಟ್ಟು ಧರ್ಮದ ಬದುಕೆ ತೊಟ್ಟಂತೆ ತೋರಿದರು ಕೈತವನ್ನ ಕಟ್ಟ ಕಡೆಗೆ. ನಿಂದೇನು ನುಡಿದಲ್ಲವೋ ಕರ್ಣ, ತಾರ್ಕಿಕರ ಕರತಾಳದಲ್ಲಿ ತುಂಬಿಗಿದು ಕೀರ್ತಿ ಹಂಬಲ ನಿನ್ನ ಅಂಗಾಂಗದಲ್ಲಿ. ಅಂಗರಾಜನೇ, ಮೊದಲು ನಿನ್ನ ಆತ್ಮ ಪ್ರೌಢಮಿಗೆ ಗುಡಿ ಕಟ್ಟಿವಿ, ರಾಜನಿಷ್ಠೆ ಬೇರನ್ನೇ ಕಿತ್ತು ಹೊತ್ತು ಬಂದಾಗಲೇ ಇದನ್ನೇ ಸೂಚಿಸಲಿಕ್ಕೆ ಬಂದ ಸಾಮ್ರಾಟ. ತಿಳಿದಿದ್ದರ ಸಾರ ಕೌರವ ವೀರ, ಜೇನು ನಾಳಿಗಳೆಲ್ಲವನ್ನೂ ದೂಡಾಚೆಗೆ ದೂರ, ಕೈ ಹಿಡಿದ ಕಾಂತಿ ನಿಜ ಮಂತ್ರಿ, ಮಿಕ್ಕವರೆಲ್ಲ ತಂತ್ರಗಳ ಜಂತ್ರಿ. ಕೌರವೇಶ, ಹೆಣ್ಣಿಗಿಮ್ಮಡಿ ಹೆಣ್ಣು, ಜಯಲಕ್ಷ್ಮಿ ಎಂಬ ಹೆಚ್ಚಿನ ಹೆಣ್ಣು. ಎರೆ ಭಾನುಮತಿ, ನಿದ್ದೆ ಮಾಡುತ್ತಿಹನು ಮುತ್ತಜ್ಜ ಭೀಷ್ಮನು ಬಾಣ ಮಂಚದ ಮೇಲೆ. ಬಿದ್ದಿಹನು ಕಲ್ಲಾಗಿ ದ್ರೋಣನು ಹೆಣದ ಬಣವೆಯ ಮೇಲೆ. ಕರ್ಣರಾಜನ ಹೊರತು ಬೇರೊಬ್ಬ ಗಂಡುಗಲೇ ಇಲ್ಲ. ಇನ್ನಿವನೇ ಕೌರವ ಸೇನೆ ನಡೆಸಬಲ್ಲ. ಸ್ನೇಹದ ವಜ್ರ ಬಂಧನದಲ್ಲಿ, ಕುರುಕುಲದ ಪ್ರೀತಿಯ ತೆಕ್ಕೆಯಲ್ಲಿ, ದುರ್ಯೋಧನನ ಪ್ರೇಮಾಮೃತ ಪಂದೆಯಲ್ಲಿ ಯಾವಾಗಲೂ ಹೋಗೊಟ್ಟೆ ಕೌರವೇಶನ ಒಳದನಿಯ ಕೂಗಿಗೆ. ಚಿಂತಿಸರೆನ್ನ ದೊರೆ, ಪಾಂಡವರ ಪಡಗಡಲಿನ ಗರ್ಜನೆಗಳೆಂಬ ಬೆದ್ದನಗಳನ್ನು ಅಡಗಿಸಿ ಕಟ್ಟ ಕಡೆಗೆ ಪಡಗಡಲ ಕುಡಿದಿಟ್ಟ ಬಿಡುವುದನ್ನ ಈ ಅಗಸ್ತ ಶಕ್ತಿಯ ಧನು. ರಾಧೇನೆ, ನಿನ್ನನ್ನು ಯಾರೂ ಅರಿಯದವರಿಲ್ಲ. ಆತ್ಮಸ್ತುತಿಯ ಅಂಗರಾಧನೆ ಈ ಅಶ್ವತ್ಥಾಮನದಲ್ಲಿ. ಓ ಧಾರ್ತರಾಷ್ಟ್ರನೇ, ವಿಜಯೋನ್ಮಾದ ಪ್ರಮತ್ತ ಪಾಂಡವರ ಎದಗೊಬ್ಬಿನ ನೊಣಸಕ್ಕು ನನ್ನ ಧನಸ್ಸಿಗೆ ಮುಕ್ಕು. ನನ್ನ ತಂದೆಯನ್ನು ಕೊಂದ ಕೌಂತೆಯರ ನೆತ್ತರ ನುಣ್ಣನ ನೆಕ್ಕಲು ಚಡನೆ ಚಡಾಳಿಸಿದ ರೋಷಾಕಿ ಅಲ್ ಮಸಲದೆ ಬಿಲ್ ಎತ್ತಿದೆ ಮುಯ್ಯ ಮುಟ್ಟಿಸುವ ಸೇಡು. ಗುರು ಸಾಮ್ರಾಟ, ಹಸ್ತಿನಾವತಿಯ ಸಾಮ್ರಾಜ್ಞಿ ಪಥದಲ್ಲಿ ನಿಂತು ನುಡಿಸುತ್ತಿರುವೆ ನಾಲಿಗೆಯ. ಕನ್ನರಾಜನ ರಕ್ತದಲ್ಲಿ ಕೋಣಿಸಿಕೊಂಡಿದ್ದ ಅಮಾನುಷ ದಾನಿಯ ವೃತ್ತಿ, ವಿಚಾರವಿಲ್ಲದ ದಾನ ಭೂಮಿಯೇ ಬಾಳಿಯ ಕೃಪಾಣ. ಇದು ಅಲ್ಲದೆ ಗುರುಶಾಪ್ತರು ಈ ಕನ್ನರಾಜನು. ಈ ಗುಟ್ಟನ್ನು ಲೋಕ ಸಾಕ್ಷಿಯಾದ ಸೂರ್ಯ ಕಾಣುತ್ತನ್ನು ಆ ಸಾವಿತ್ರಿ ಸಮಾನ ಈ ಗರಕ್ಕೆ ಕಣ್ಣು ಕಟ್ಟಿಹುದು. ಎರೆ ಭಾನುಮತಿ, ಸತಿ ಧರ್ಮಕ್ಕಾಗಿ ಶಾಸ್ತ್ರಗಳು ಕೊರೆದ ಗೆರೆಯೊಳಿರುತ್ತಿರು. ವೇದೋಪನಿಷತ್ತುಗಳ ವಾಣಿಯ ವಿಪರ್ಯಾಸ ಮಾಡಿ ಸ್ತ್ರೀಯ
ಸ್ತ್ರೀಯರಿಗಾಗಿ ಗಂಡಸರು ಕಟ್ಟಿದ ಶಾಸ್ತ್ರಗಳ ಕಟ್ಟು ಕಟ್ಟಳೆಗಳೆಂಬ ಕಬ್ಬಿಣ ಸರಪಳಿಗಳ ಯಮಸಂಕರದಲ್ಲಿ ಹೆಂಡತನವು ಕಿರಿದಾಗುತ್ತಿರಲು ಸಂಸಾರ ರಥದ 2 ಚಕ್ರಗಳನ್ನು ಡಬಲವಾಯಿತು ಸ್ವಾರ್ಥದೊತ್ತಾಯದಲ್ಲಿ. ಗಂಡನ ಬಾಯಿಂದ ಬಂದ ಪ್ರತಿಯೊಂದಕ್ಷರಕ್ಕನುಸರಿಸಿ ಆಚರಿಸಿ ಗರತಿಯ ಧರ್ಮದ ಗುಟ್ಟು ತಿಳಿಸಿಕೊಟ್ಟಳ ಸಾವಿತ್ರಿ ಯಮನ ಸೋಲಿನ ಅಮೃತ ರಂಗವಲ್ಲಿಯ ಬರೆದಿಟ್ಟು. ಆದರೆ ನೀನದನ್ನು ಮರೆತು ಬಿಟ್ಟು ಹೆಂಡತಿಯೇ ಗಂಡನಿಗೆ ಜ್ಞಾನ ಮಾಲೆ ಎಂದು ಸಾರುತ್ತಿದೆ ಕವಿಯ ವಾಣಿ, ಮತ್ತದನ್ನೇ ಪುಷ್ಟೀಕರಿಸುತ್ತಿದೆ ಶುಕ್ರವಾಣಿ. ನಾಥ ನಾಥ, ಒಳಗೆ ಧರ್ಮ ಬೆಂದು ಬೆಂಡಾಗುತ್ತಲಿದೆ, ಹೊರಗೆ ನಿಮ್ಮ ಕರದಿಂದ ಹೊತ್ತಿಸಿದ ಸೇಡಿನ ಕಿಚ್ಚು ಉರಿನಾರಿಗೆ ಚಾಚಿ ಸಮಸ್ತ ಕುರುರಾಜ್ಯವನ್ನು ಅಪ್ಪಿಕೊಂಡಿದೆ ಬಾಚಿ. ಹಸ್ತಿನಾವತಿಯ ನೆತ್ತಿಯಿಂದ ಹಾರಿ ಬೀಳುವ ರಕ್ತ ಜಲಪಾತ ನರಮಾಂಸ. ನಾಥ ನಾಥ ನಾಥ, ಇಂಥ ಸಂಕ್ರಾಂತಿಯ ಸಮಯದಲ್ಲಾದರೂ ಸತಿಯ ಸದುಪದೇಶಕ್ಕೆ ಕಿವಿಗೊಡಿ. ಕಾಲ ಕಳೆಯುವುದೇಕೆ ಕೌರವೇಶ ಬಲು ಜೋಕೆ, ಇಂಥ ಚಾಂಚಲ್ಯಕ್ಕೆ ಚಾಪಲ್ಯ ಚಡಾಳಿಸಿದರೆ ಮಾಯೆಗೆಮ್ಮೆಡಿ ಮಾಯೆ, ಬೃಹಸ್ಪತಿಯ ಬುದ್ಧಿಗೂ ಭ್ರಮೆ. ಓ ಪ್ರಬುದ್ಧ ಭಾರತನೇ, ಯುದ್ಧವೇ ಅನಿವಾರ್ಯವಾದರೆ ಕಟ್ಟು ಸೇನಾಪತಿಯ ಪಟ್ಟಗುರುಪುತ್ರ ಅಶ್ವತ್ಥಾಮಾರ್ಯನಿಗೆ ರಣಗಾಳಿಯ ಕೆದರ್ಮೂಡಿ ಬೆಳೆದು ಬರೆದು ಬದಲಿಸುವನು ಭಾರತದ ಪಟಗಳನ್ನು ಈ ದ್ರೋಣ ಪುತ್ರನು. ಇನ್ನುಳಿದ ಕಮರವಾಂಗನಿಯರ ಕುಂಕುಮ ಗಟ್ಟಿಯಾಗಿ ಉಳಿಯುವುದು. ಅಶ್ವತ್ಥಾಮನವರ ಮನೆ ಅಪ್ರತಿಮಲ್ಲ ಇಂದಿನ ಕುರುಜೀವನ ರಂಗದಲ್ಲಿ. ರಾಜ ದುರ್ಯೋಧನ ಯಮನ ಕೋಣವ ಕುಟ್ಟಿ ಕೊಲ್ಲುವ ನಿನ್ನ ಕುಲದವನಾಗಿರದಿದ್ದರೂ ಕೇವಲ ನಿನ್ನ ಕುಲದ ರೀತಿ ನೀತಿಗಳನ್ನೇ ತನ್ನ ಉಸಿರಿನಲ್ಲಿ ತುಂಬಿಕೊಂಡಿರುವ ಈ ಕಟ್ಟಾಳು ಕರ್ಣಂಗೆ ಕಟ್ಟು ಸೇನಾಪತಿಯ ಪಟ್ಟ. ಶಕುನಿ ಮಾವನವರೇ, ಕುಲಾಭಿಮಾನದ ಕಿಡಿಯನ್ನೇಕೆ ಒಗಿತ್ತಿರುವಿರಿ? ಸತ್ಯಾನ್ವೇಷಣ ಗುಣಶೋಧಗಳಿರದ ಕುರುಡು ಕುಲಾಭಿಮಾನ ಕ್ಷಯರೋಗ್ಯ ಆಯುರ್ಮಾನ. ಓ ಕುಟಿಲ ನೀತಿ ಪಂಡಿತನೇ, ಸ್ವಾರ್ಥಗಳು ಹುಟ್ಟಿಸಿದ ಕುಲಾಭಿಮಾನ ಹೊಟ್ಟೆ ಬೆಳೆದು ಡೊಳ್ಳಾಗಿ ಕಟ್ಟೆ ಕಡೆಗೆ ಸಿಡಿದು ಬೀಳುವು ದ್ವೇಷಾಗ್ನಿಯ ಕಿಡಿಗಳು. ಆ ಕಿಡಿಗಳೆಲ್ಲ ರುದ್ರ ಜ್ವಾಲಳಾಗಿ ಹೊತ್ತು ನಾಡಿನ ತುಂಬಲ್ಲ. ಆಗ ನಾಡ ತಾಯಿ ಒಂದು ಕಣ್ಣಲ್ಲಿ ನೀರು, ಮತ್ತೊಂದು ಕಣ್ಣಲ್ಲಿ ನೆತ್ತ. ಏನಾದರೇನಂತೆ, ನನ್ನ ಕುಲದೀಕ್ಷೆ ಹೊಂದಿದ ನನ್ನ ಗೆಳೆಯ ರಾಧೇಯನಿಗಲ್ಲದೆ. ನಿನ್ನ ಕುಲದೀಕ್ಷೆ ಹೊಂದಿದ ನಿನ್ನ ಗೆಳೆಯನಿಗೆ ಕುಲದೀಕ್ಷೆ ಕೊಟ್ಟವನು ಕುಲೋತ್ಪನ್ನ ಭಾರ್ಗವ ರಾಮ. ಆದರೆ ರಾಜ ಕುಲವೆಂದು ತಮ್ಮೊಳಗೆ ಬಡದಾಡುತ್ತಾ ಭಾರತೀಯರು ಕಟ್ಟ ಕಡೆಗೆ ಸರ್ವನಾಶಕ್ಕೆ ತೆರೆದಿಟ್ಟು ಬಿಡುವರು ಭಾರತದ ಬಾಗಿಲನ್ನು. ಇಂದು ನನ್ನ ಕೊರಳಲ್ಲಿ ದಾರವಿರುವಂತೆ ನಿಮ್ಮೆಲ್ಲರ ಕೊರಗಳಲ್ಲಿಯೂ ದಾರದ ಬಗ್ಗೆ ಬೇರೆ ಆದರೂ ಹತ್ತಿ ಎಂಬ ಒಂದೇ ವಸ್ತು. ಇಂದು ಈ ದಾರವೇ ನಮ್ಮೆಲ್ಲರನ್ನು ದೂರ ಮಾಡುತ್ತಿರುವುದು ಸ್ನೇಹದ ವಜ್ರಮುಷ್ಟಿಯೊಳಗಿಂದ. ಆದ್ದರಿಂದ ಈ ಅಶ್ವತ್ಥಾಮನು ಯಾವ ಬಗೆಯ ದಾರವನ್ನು ಮನ್ನಿಸುವುದಿಲ್ಲ. ಮನುಷ್ಯತ್ವ ಎಂಬುದೊಂದೇ ದಾರ. ಈ ಪ್ರಾಣಿ ಮಾನುಷದ ಕುಲವನ್ನು ಎತ್ತಿ ತೋರಿಸಲಿಕ್ಕೆ ಅಂತಹ ಅಭಂಗವಾದ ದಾರವನ್ನು ಧರಿಸುವವರೆಗೂ ಭಾರತೀಯರು ನರಪೇತುಗಳು ನಾಡತಾಯಿಯ ಮಾನ ರಕ್ಷಣೆಯಲ್ಲಿ. ರಾಜ, ಇದೇ ತತ್ವರದ ತಾವರೆ ಗದ್ದಿಗೆ ಮೇಲೆ ಕುಳಿತುಕೊಳ್ಳುವನು ಬರಲಿರುವ ನಗವಯುಗದ ಕಾರಣ ಪುರುಷನು. ಭಲೆ ಭಲೆ ಅಶ್ವತ್ಥಾಮ ಭಲೆ, ಮುಗಿದು ಹೋಯ್ತು ನಿನ್ನ ವೇದಾಂತದ ಪೌರುಷ್ಯದ ಪ್ರಶಂಸೆ. ಅಶ್ವತ್ಥಾಮ, ಬರೇ ದಾರವನ್ನು ಹರಿದು ಅದರಿಂದ ದೂರವಾದ ಮಾತ್ರಕ್ಕೆ ತೃಪ್ತಿಯಾಗಲಿಲ್ಲ ಈ ನಮ್ಮ ದೊರೆ. ಬರೇ ಬಾಯಾಡಂಬರಿ ಬಾಯಿ ಮಾತಿನಿಂದ ಮಾತನಾಡುವ ಭಂಟರು ಬಹಳಷ್ಟು ಜನರಿದ್ದಾರೆ ಈ ಭರತಖಂಡದಲ್ಲಿ. ಅಂದಿನ ಗುರುಕುಲದೋಳು ನಿಮ್ಮ ತಂದೆಯಾದ ದ್ರೋಣಾಚಾರ್ಯರು ಇದೇ ಕರ್ಣನನ್ನು ಕುಲಹೀನನೆಂದು ಜರಿದು ವಿದ್ಯಾಭ್ಯಾಸ ಮಾಡಲು ನಿರಾಕರಿಸಿದಾಗ ಎಲ್ಲಿ ಹೋಗಿದ್ದೀ ನಿಮ್ಮ ಕುಲದ ಗೊಡ್ಡು ತತ್ವ? ಸಮರ ವಿಷಯವನ್ನು ಕುರಿತು ಸಮಾಲೋಚಿಸುವ ಸಮಯದಳು ಕಟ್ಟು ಸೇನಾಪತಿಯ ಪಟ್ಟವೆಂದು ಬಡಿಬಡಿಸಿ ನಿನ್ನ ಪರಾಕ್ರಮವನ್ನು ನೀನೇ ಹೊಗಳಿಕೊಳ್ಳುವಿಯ? ಎಲ್ಲವೋ ಅಶ್ವತ್ಥಾಮ, ಧರ್ಮ ಭೀಮಾದಿಗಳ ಬೇಡವೆಂದರು ಇದೇ ಕುರುಕ್ಷೇತ್ರದ ರಣರಂಗದಲ್ಲಿ ನರಸಿಂಹನಂತೆ ಗರ್ಜಿಸಿ ಚಕ್ರವ್ಯೂಹವನ್ನು ಭೇದಿಸಿ ಅನ್ನೆಂದು ಅಕ್ಷೋಣಿಯ ಸೈನ್ಯವನ್ನು ವೀರಾಭಿಮನ್ಯಿಸದೆ ಬಡಿದಾಗ ಎಲ್ಲಿ ಹೋಗಿದ್ದೀ ನಿಮ್ಮ ಪರಾಕ್ರಮ? ತಂದೆ ಸತ್ಯೇನೆಂದು ದುಃಖ ವಿಫಲದಳು ಈ ಪೃಥ್ವಿ ನಿಪ್ಪಾಣ
ಪಾಂಡವ ಪೃಥ್ವಿ ಎಂದು 5 ಅಕ್ಷರಗಳನ್ನು ಉಸಿರಿದ ಮಾತ್ರಕ್ಕೆ ನೀನು ಪರಾಕ್ರಮಿಯೇ. ಸಾಮ್ರಾಟ ಹರಿಮಿದುಳು ಮಲ್ಲನ ಕವನ, ಟಿಮ್ಮಕ್ಕಿಯ ಸ್ವನ, ಕುಣಿವಳೆ ಕದನ ಕಾಳಿ, ಕರಾಳಿ ಕವಿಯೇ ಕವಿತೆಗೆ. ಕವಿಯೇ ಕಲಿಕೆಯಾಗಿ ತಾನು ಕಟ್ಟುವನು ನಾವು ಭಾರತವನು. ರಾಧೇನೆ ಬರಿ ಮಿದುಳ ಮಲ್ಲನು ತನ್ನ ಬುದ್ಧಿ ಪ್ರಭಾವದಲ್ಲಿ ಏಕಾಗ್ರತೆ ಏಕಾಂತದಲ್ಲಿ ಬರೆದಿಟ್ಟ ಧನುರ್ವೇದ ದೀಪ್ತಿಗೆ ಇಂದು ಅಣುವಿನ ಹದಳ ತೊಕ್ಕಿಗೆ ಈ ಭೂಲೋಕವೇ ಮೊರೆ ಹೊಕ್ಕಿದೆ. ಓ ಆರ್ಯಪುತ್ರ, ಗುರುಪುತ್ರನ ಕದನ ಕಲಿಯ ಕೊಕ್ಕು ನಿಮ್ಮ ಹಗೆಗಳ ಹೊಟ್ಟೆಯಳು ಹಕ್ಕು. ಕಿತ್ತು ತಲವರ ಕರುಳುಗಳ ಕಟ್ಟುವು ಕರುಳ ಮಾಲಿಯನ್ನು. ಆದ್ದರಿಂದ ಕಟ್ಟ ಸೇನಾಪತಿ ಪಟ್ಟ ಗುರುಪುತ್ರ ಶ್ವತ್ಥಾಮಾರ್ಯರಿಗೆ ಕಟ್ಟ ಕಡೆಗೆ ಮಂಗಳವಾಗುವುದು ಸಮಸ್ತ ಭಾರತಕ್ಕೆ. ಎಲೆ ಭಾನುಮತಿ, ನೀನು ಹಸ್ತಿನಾವತಿಯ ಸಾಮ್ರಾಜ್ಞಿಯಾದರೇನಂತೆ ದುರ್ಯೋಧನನ ಚರಣದಾಸಿ. ಬರೀ ಚರಣದಾಸಿಯಲ್ಲ, ಸತಿಯು ಪತಿಯ ಮಸ್ತಕಕ್ಕೆ ಉಪದೇಶಿ. ನಾನಂತೂ ಕುರುಭೂಮಿಯ ರಾಣಿ. ಜನ ಕುರುಭೂಮಿಯ ರಾಣಿ ಜನ ಭಾನುಮತಿ, ಓ ಎನ್ನ ಚರಣದಾಸಿ. ನಾನೇ ಹೊರಟು ಹೋಗುವೆ. ಓ ಹಸ್ತಿನಾವತಿ, ಈ ಶಕುನಿಸಿದ ಅನ್ಯಾಯಕ್ಕೆ ನೀನೇ ಸತ್ಯ ಸಾಕ್ಷಿ. ನಾನಂತೂ ಕುರುಕುಲದ ಪಕ್ಷಪಾತಿ. ಯಾರಲ್ಲಿ ಸೇನಾಪತಿಯ ವಸ್ತ್ರಾಲಂಕಾರಗಳನ್ನು ತೆಗೆದುಕೊಂಡು ಬಾ. ಮಂಗಳಮಕ್ಕೆ ಮೂಜಗಮಲ್ಲನಿಗೆ, ಮಂಗಳವಾಗಲಿ ನಮ್ಮ ಮಹಾರಾಜರಿಗೆ, ಮಂಗಳಮಕ್ಕೆ ಮೂಜಗಮಲ್ಲನಿಗೆ, ಮಂಗಳವಾಗಲಿ ನಮ್ಮ ಮಹಾರಾಜರಿಗೆ, ಮಂಗಳಮಕ್ಕೆ ಮೂಜಗಮಲ್ಲನಿಗೆ, ಮಂಗಳವಾಗಲಿ ನಮ್ಮ ಮಹಾರಾಜರಿಗೆ.